ಉದ್ದೇಶದಿಂದ ವರುಣನನ್ನ ಆರಾಧನೆ ಮಾಡಿ ಮಗವನ್ನ ಪಡೆದ ಅಂದ್ರೆ ಆತನಿಗೆ ಎಷ್ಟು ಅದ್ರ ಬಗ್ಗೆ ತನಗೆ ಅಪುತ್ರತ್ವ ಇದೆ ಎನ್ನುವಂದ್ರೆ ಅಂದ್ರೆ ಒಂದು ವೇಳೆ ನಿನ್ನ ಅನುಗ್ರಹ ನನಗೆ ಹಾಗೆ ನೀರನಾದ ಮಗ ಹೋಗ್ತಿದ್ರೆ ಅವನನ್ನೇ ನಾನು ಯಜ್ಞಾನ ಮಾಡಿ ನನಗೆ ಯಜ್ಞ ಮಾಡ್ತೇನೆ ಆಯ್ತು ಅಂತ ವರ್ಣ ಒಪ್ಪಂದ ಆಗ ಹುಟ್ಟಿದವನ್ನೇ ತೋರಿಸಿದ್ದ ಆಗ ಹುಟ್ಟಿದ ತಕ್ಷಣ ಬಂದ ವರ್ಣ ನಿನಗೆ ಮಗ ಹುಟ್ಟಿದಾನೆ ನನ್ಗೆ ಈಗ ಯಜ್ಞ ಮಾಡು ಇಲ್ಲ ಅವನಿಗೆ ಹದಿನೈದರಲ್ಲಿ ಶೌಚದಲ್ಲಿ ಇರ್ತಾನೆ ಹತ್ತು ದಿವಸ ಆದ್ಮೇಲೆ ಅಂತ ಹತ್ತು ದಿವಸ ಆದ್ಮೇಲೆ ಮತ್ತೆ ಬಂದ ಈಗ ಮಾಡುವ ಅಂತ ಹೇಳಿ ಅಲ್ಲ ನಿನ್ನ ಬಲಿ ಕೊಡುವಂತಹ ಪಶುವಿಗೆ ಹಲ್ಲು ಬರಲಿ ಆವಾಗ ಅವನು ಅತ್ಯಂತ ಉತ್ತಮವಾದಂತಹ ಬಲಿಗೆ ಯೋಗ್ಯನಾಗ್ತಾನೆ ಆಯ್ತು ಅಂತ ವರ್ಣ ಹೋದ ಮತ್ತೆ ಅವನಿಗೆ ಹಲ್ಲು ಹುಟ್ಟಿದ ಮೇಲೆ ಮತ್ತೆ ಬಂದ ಈಗ ಹಾಲು ಹುಟ್ಟಿದೆ ಮಾಡು ಇಲ್ಲ ಅವನಿಗೆ ಇದು ಅದು ನಿಜವಾದ ಹಲ್ಲಲ್ಲ ಅಂದ್ರೆ ಈ ಹಲ್ಲೇ ಶಾಶ್ವತ ಇರೋದಿಲ್ಲ ಹಾಗಾಗಿ ಈ ಹಲ್ಲೆಲ್ಲ ಬಿದ್ದು ಹೋಗಿ ಆಮೇಲೆ ಎರಡನೇ ಬಾರಿ ಹಲ್ಲು ಹುಟ್ಟಿದಾಗ ಅಂದ್ರೆ ಸರಿಯಾದ ಶಾಶ್ವತವಾಗಿ ಹುಟ್ಟುವಂತಹ ಹಲ್ಲು ಬಂದಾಗ ನಿನಗೆ ಅದು ಪಶುವಿಗೂ ಸಹ ಯೋಗ್ಯತೆ ಇರುತ್ತೆ ಅವಾಗ ಮಾಡ್ತೇನೆ ಎರಡನೇ ಸತಿ ಹಲ್ಲು ಹುಟ್ಟಿದಾಗಲು ಬಂದ ಆ ವರ್ಣನ ಸಹನೆಯನ್ನ ಮೆಚ್ಕೋಬೇಕು ನನಗೆ ಅದು ಅನ್ಸುತ್ತೆ ಇಲ್ಲಿ ಆಗ ಅವನು ಹೇಳ್ತಾನೆ ಇಲ್ಲ ಇದು ಕ್ಷತ್ರಿಯ ಹುಟ್ಟಿದ್ರು ಕ್ಷತ್ರಿಯನಾದ್ರೂ ಆ ಕ್ಷತ್ರಿಯನಿಗೆ ಯಾವಾಗ ಅವನಿಗೆ ತನ್ನ ಯೋಗ್ಯತೆ ಬರೋದು ಅವನು ಯುದ್ಧವನ್ನು ಮಾಡುವಂತಹ ಸಂದರ್ಭದಲ್ಲಿ ಕವಚವನ್ನು ತೊಡುವಂತಹ ಯೋಗ್ಯತೆ ಬಂದಾಗ ಹಾಗಾಗಿ ಕ್ಷತ್ರಿಯ ಪಶುವನ್ನು ಬಲಿಯಾಗಿ ತಗೊಳ್ಬೇಕಾದ್ರೆ ಅವನಿಗೆ ಆ ಯೋಗ್ಯತೆ ಬಂದಿರ್ಬೇಕಾನೆ ಆ ಸಂದರ್ಭದಲ್ಲಿ ಅಂದ್ರೆ ಏನರ್ಥ ಗುರುಕುಲದಲ್ಲಿ ವಿದ್ಯಾಬೇಕು ಕಳಿಸ್ಕೊಂಡು ಆಮೇಲೆ ಯುದ್ಧವನ್ನು ಮಾಡುವಂತಹ ಸಾಮರ್ಥ್ಯ ಬಂದಾಗ ಅಂತ ಆದ್ರೂ ಸಹ ವರ್ಣ ಪ್ರದೇಶಕ್ಕೆ ಹೀಗೆ ಯಾವುದೋ ಒಂದು ಒಂದೊಂದು ನೆಪವನ್ನ ಹೇಳ್ತಾ ಇರುತ್ತೆ ಮಗನನ್ನ ಕೊಡೋದಕ್ಕೆ ಇಷ್ಟಪಡ್ಲಿಲ್ಲ ಸಹಜವಾದಂತಹದ್ದು ಅದೇನು ಅಪಘಾತ ಅಲ್ಲ ಸಹಜವಾಗಿ ತಂದೆಯ ಒಂದು ಭಾವ ಈ ವಿಷಯ ರೋಹಿತನಿಗೆ ಎಲ್ಲಿವರೆಗೂ ಗೊತ್ತಿರ್ಲಿಲ್ಲ ಯಾವಾಗ ಇಷ್ಟು ದೊಡ್ಡ ನಾನು ಅವನೇ ಗೊತ್ತಾಗ್ಬಿಡ್ತು ಓಹೋ ಓಹೋ ಇನ್ನಿದ್ರೆ ಇಲ್ಲಿದ್ರೆ ತಾನು ಮರಣ ಹೊಂದ್ಬೇಕಾಗುತ್ತೆ ಅಂತ ಹೇಳಿ ಅವನು ತನ್ನನ್ನ ತಾನು ರಕ್ಷಣೆ ಮಾಡ್ಕೋದಕ್ಕೋ ಪ್ರಾರಂಭದಿಂದ ಹೊರಟೋದ ಹೋಗುವಾಗ ತನ್ನ ಬಂದನ ಯಾವಾಗ ಮಗ ಹೊರಟು ಹೋದ ವರ್ಣನಿಗೆ ಕೋಪ ಬಂದಿದ್ದು ಸಹಜ ಯಾಕೆಂದ್ರೆ ನನಗೆ ಬಲಿ ಕೊಡ್ಬೇಕಾದಂತಹ ಪಶುವನ್ನು ನೀನು ಕಳಿಸ್ಬಿಟ್ಟಿದ್ಯಾ ಅಂತ ಅವನು ಹರಿಶ್ಚಂದ್ರನ ಮೇಲೆ ಕೋಪಿಸ್ಕೊಂಡ ಕೋಪಿಸ್ಕೊಂಡಿದ್ದರಿಂದ ಅವನು ಅನಾರೋಗ್ಯಕ್ಕೆ ಈಡಾಗಿ ಜಲೋದರ ರೋಗದಿಂದ ಒದ್ದಾಡಕ್ಕೆ ಶುರು ಮಾಡ ಈ ವಿಷಯ ರೋಹಿತನಿಗೆ ಗೊತ್ತಾಯ್ತು ಕಾಡಿನಲ್ಲಿದ್ದ ರೋಹಿತನಿಗೆ ಛೇ ತನ್ನಿಂದ ಹೀಗಾಯ್ತಲ್ಲ ಅಂತ ಹೇಳಿ ತನ್ನ ತಂದೆಯ ನೋಡ್ಬೇಕು ಅಂತ ತನ್ನ ನಗರಕ್ಕೆ ಹೊರಟಾಗ ದಾರಿಯಲ್ಲಿ ಇಂದ್ರ ಬಂದವನನ್ನ ತಡೆದು ಬಿಡ್ತಾನೆ ನೀನು ಅಲ್ಲಿ ಹೋಗಿ ಯಜ್ಞಪುಷವಾಗಿ ಸಾಯಿತವಾಗಿ ಸಾಯ್ತೀಯ ನಿನ್ನ ಹೋದ ತಕ್ಷಣ ಏನ್ ಬಿಡೋದಿಲ್ಲ ಆ ನೀನು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಕುರ್ಚಿಯಲ್ಲಿ ಓಡಾಡ್ತಾ ಇರೋ ಒಳ್ಳೊಳ್ಳೆ ಯಶಸ್ಸಿನ ಕ್ಷೇತ್ರಗಳನ್ನ ಆರಾಧನೆ ಮಾಡ್ತಾ ಇರೋ ಅದು ನಿನಗೆ ಒಳ್ಳೇದಾಗತ್ತೆ ಇಂದ್ರ ಹೇಳಿದ್ರಿಂದ ಇಂದ್ರನ ಮಾತು ಹಾಗಾಗಿ ಅವನು ಮತ್ತೆ ಅದೇ ವನದಲ್ಲಿ ಒಂದು ವರ್ಷ ಹೀಗೆ ಎರಡು ವರ್ಷ ಎರಡನೇ ವರ್ಷ ಹೋದಾಗ್ಲೂ ಹೀಗ ಯಾವ್ದೋ ಒಂದು ಬೇರೆ ರೂಪದಲ್ಲಿ ಬಂದು ಅವನನ್ನ ತೆಗಿತಾ ಇದ್ದ ಹೀಗೆ ಐದು ವರ್ಷಗಳು ಕಳೆದು ಆರು ವರ್ಷಗಳ ಅಂದ್ರೆ ಒಂದು ವರ್ಷ ಆಯ್ತು ಐದು ವರ್ಷಗಳು ಕಳೆದು ಆರನೇ ವರ್ಷದವರೆಗೂ ಇದ್ದನಲ್ಲ ಏಳನೇ ವರ್ಷವನ್ನು ಅಷ್ಟೊಂದು ಸಂವತ್ಸರ ತತ್ರ ತೆರಿತ ಆರು ವರ್ಷಗಳನ್ನ ಅವನು ವನದಲ್ಲಿಯೇ ಕಳೆದು ಏಳನೇ ಸಂವತ್ಸರ ಅವನು ತನ್ನ ನಗರಕ್ಕೆ ಹೋದ ಆಗ ಇಂದ್ರ ಬರಲಿಲ್ಲ ಅಂತ ಕಾಣುತ್ತೆ ದಾರಿಯಲ್ಲಿ ಅಜಯಕರ್ತ ಎನ್ನುವಂತಹ ಒಬ್ಬ ಬ್ರಾಹ್ಮಣ ಅವನ ಮಧ್ಯಮ ಮಗನನ್ನ ಇವನು ದುಡ್ಡು ಕೊಟ್ಟು ಕೊಂಡುಕೊಂಡ ಅಂದ್ರೆ ಇನ್ನು ಯೋಚನೆ ಬಂತು ಯಾರನ್ನಾದ್ರೂ ಎಲ್ಲ ಗುಣವನ್ನಾಗಿ ಮಾಡಿ ನರಬಲಿನೇ ಆಗ್ಬೇಕು ಅಂತ ಯಾರನ್ನಾದ್ರೂ ಮಾಡ್ಬೋದಲ್ಲ ಅಂದ್ಕೊಂಡು ಒಬ್ಬ ಬ್ರಾಹ್ಮಣನಿಂದ ಮಧ್ಯಮ ಮಗನಾದಂತಹ ಕನಶೇತ್ಮನ್ನ ಕರೆದುಕೊಂಡು ಅವನನ್ನ ಯಜ್ಞ ಪಶುವನ್ನಾಗಿಸ್ಬಿಡು ಅಂತ ತಂದೆಗೆ ಹೇಳಿ ಅವನ ಪಾದಗಳಿಗೆ ನಮಸ್ಕಾರ ಮಾಡಿ ಹಾಗಾದ್ರೂ ಸರಿ ರೋಗದಿಂದ ತಾನು ಮುಕ್ತನಾದ್ರೂ ಸಾಕು ಎನ್ನುವಂತಹ ಭಾವ ಹಾಗಾಗಿ ಅಂತಹ ಸಂದರ್ಭದಲ್ಲಿ ಅವನು ವರುಣನಿಗೆ ಸಂಬಂಧಪಟ್ಟಂತಹ ಯಜ್ಞವನ್ನ ಅವನು ಮಾಡ್ತಾನೆ ಯಾರು ಹರಿಶ್ಚಂದ್ರ ಆ ಸಂದರ್ಭದಲ್ಲಿ ಯಾರ್ಯಾರು ಏನೇನಾಗಿತ್ತು ಅಂತಂದ್ರೆ ನಾಲ್ಕು ವೇದಗಳಿಗೆ ಇವರಿವರೇ ವಿಶೇಷವಾದಂತಹ ಮುನಿಗಳೇ ಆ ನಾಲ್ಕು ಸ್ಥಾನವನ್ನ ಹೊಂದಿದ್ರು ವಿಶ್ವಾಮಿತ್ರ ಗೋತ್ರಗಳಾಗಿದ್ರು ಯಮದಗ್ನಿ ಅಧ್ವರ್ಯು ವಿಶಿಷ್ಟರು ಬ್ರಹ್ಮ ಸ್ಥಾನದಲ್ಲಿ ಕೂತಿದ್ರು ಅಯಾಸ್ಯ ಅನ್ನುವಂತಹವನೇ ತಮಗಾನದ ಮಾಡುವಂತಹ ಉದ್ಘಾತೃ ಸ್ಥಾನದಲ್ಲಿ ಕೂತು ಆ ಸಂದರ್ಭದಲ್ಲಿ ಇಂದ್ರ ಬಹಳ ಅನುಗ್ರಹ ಮಾಡಿ ಹರಿಶ್ಚಂದ್ರನಿಗೆ ಒಂದು ಚಿನ್ನದ ರಥವನ್ನು ಹಾಗಾದ್ರೆ ಆಗ ಸುನಶೇಖನ ಬಲಿ ಕೊಟ್ಲಾಗೈತೆ ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ ಆಗ ಅವರು ಹೇಳುತ್ತಾರೆ ಸುನಶೇಖನ ವಿಷಯವನ್ನು ನಾನು ನಿಮಗೆ ಮುಂದೆ ತಿಳಿಸ್ತೇನೆ ಮತ್ತೆ ಬರುತ್ತೆ ವಿಶ್ವಾಮಿತ್ರೆ ನೀನೇ ಸುಮಾರು ವಿಷಯ ತಿಳಿಸಿದ ಮತ್ತೆ ಹರಿಶ್ಚಂದ್ರ ಅದೇ ಇದಾದ ಮೇಲೆ ಅವ್ರು ಯಾಗ ಮಾಡಿದ್ದು ಅದನ್ನೆಲ್ಲ ಹೇಳಿದ್ರಿಂದ ಅದಾದ
ಆದ್ಮೇಲೆ ಅವರಿಬ್ಬರಲ್ಲಿ ಒಂದು ಸ್ಪರ್ಧೆ ಏರ್ಪಡುತ್ತೆ, ನಿನ್ನ ಶಿಷ್ಯನಿಂದ ನಾನು ಸುಳ್ಳಾಡಿಸ್ತೇನೆ ಅಂತ ಇತ್ಯಾದಿಯೆಲ್ಲ. ಹಾಗೆ ಏನೇ ಆದ್ರೂ ಆತ ಸುಳ್ಳು ಆಡದೇ ಇರುವಂತ ಸತ್ಯದಲ್ಲಿ ಅಷ್ಟೆಲ್ಲ ಆತನಿಗೆ ನಿಷ್ಠೆ ಇರೋದನ್ನ ನೋಡಿ ವಿಶ್ವಾಮಿತ್ರರಿಗೆ ಬಹಳ ಸಂತೋಷ ಉಂಟಿಗೆ. ಕೊನೆಗೆ ಅವನಿಗೆ ಜ್ಞಾನವನ್ನ ಉಪದೇಶ ಮಾಡ್ತಾರೆ. ಇಂತಹ ಜ್ಞಾನ, ಯಾವ ಜ್ಞಾನದಿಂದ ಎಲ್ಲ ರೀತಿಯ ಒಂದು ಏನು ಮುಕ್ತ ಭಾವ ಸಿಗುತ್ತೋ ಅಂತಹ ಜ್ಞಾನವನ್ನ ಉಪದೇಶಿಸಿದ್ರು. ಆ ಜ್ಞಾನವನ್ನು ಪಡೆದುಕೊಂಡ ತಕ್ಷಣ ಆತ ವಿಲೋಮ ಕ್ರಮದಿಂದ ತನ್ನ ಮನಸ್ಸನ್ನ ಪೃಥ್ವಿಯಲ್ಲಿ, ಯಾಕೆಂದ್ರೆ ಮನಸ್ಸನ್ನು ಹುಟ್ಟುವುದೇ ಪೃಥ್ವಿಯ ಆಹಾರ, ಪೃಥ್ವಿಯಲ್ಲಿ ಹುಟ್ಟುವ ಆಹಾರ, ಹಾಗಾಗಿ ಮನಸ್ಸನ್ನ ಪೃಥ್ವಿಯಲ್ಲಿ ನೀರಿನ ತೇಜಸ್ಸಿನಲ್ಲಿ, ತೇಜಸ್ಸನ್ನು ವಾಯುವಿನಲ್ಲಿ, ವಾಯುವನ್ನ ಆಕಾಶದಲ್ಲಿ, ಆಕಾಶ ಅಹಂಕಾರದಲ್ಲಿ. ಸ್ವಲ್ಪ ಸುಮಾರು ಕೆಲಸದ ಅಭ್ಯಾಸ ಇದೆ ಅಂತ ಹೇಳ್ತೇನೆ. ಮಹತ್ತತ್ವ, ಮಹತ್ತತ್ವ ಆದ್ಮೇಲೆ ಅಹಂಕಾರ, ಅಹಂಕಾರ ಆದ್ಮೇಲೆ ಅದೇ ಅದರಲ್ಲಿರುವಂತಹ ಮೂರು ವೈಕಾರಿಕ, ತೇಜಸ್ಸು, ತಾಮಸ, ಮೂರು ರೀತಿಯ ಅಹಂಕಾರಗಳು ಅಂದ್ರೆ ಗುಣಕ್ಕೆ ಸರಿಯಾಗಿ. ಅದರಿಂದ ಯಾವ್ದಾವ್ದು ಹುಟ್ಟು, ತಮ ಗುಣದಿಂದ ಹುಟ್ಟಿತು ಆಕಾಶ, ಆಕಾಶದಿಂದ ವಾಯು, ಈ ರೀತಿಯಾಗಿರುತ್ತಲ್ಲ. ಇದನ್ನ ಇದೇ ಕ್ರಮದಲ್ಲಿ, ಅದರ ವಿರುದ್ಧ ಕ್ರಮದಲ್ಲಿ ಕೊನೆಗೆ ಅದರೊಳಗೆ ತನ್ನನ್ನು ಪೂರ್ತಿಯಾಗಿ ಜ್ಞಾನ ಬಂದಿರ್ತಲ್ಲ, ಆ ಜ್ಞಾನದ ಒಂದು ಅಂಶವನ್ನು ಸಹ ಯೋಚನೆ ಮಾಡ್ತಾ ಮಾಡ್ತಾ ತನ್ನಲ್ಲಿರುವಂತಹ ಪರಿಪೂರ್ಣವಾದ ಅಜ್ಞಾನ ನಾಶ ಮಾಡಿಕೊಂಡು ಬಿಡ್ತಾನ. ಹೀಗೆ ಆದ ಮೇಲೆ ಸುಖ ದುಃಖ ಯಾವುದು ಇಲ್ಲದೆ ಇರುವಂತಹ ಒಂದು ಸ್ಥಿತಿ, ಸ್ವಯಂ ಮನಸ್ಸು ಯಾವ ಭಾವವನ್ನು ಹೊಂದದೇ ಇರುವಂತಹ ಒಂದು ಅನುಭವವನ್ನ ಪಡೆದುಕೊಂಡಾಗ ಅದಕ್ಕೆ ಕಾರಣೀಭೂತವಾದಂತಹ ಜ್ಞಾನವನ್ನೂ ಸಹ ಅವನು ತ್ಯಾಗ ಮಾಡಿಬಿಟ್ಟ. ಹಾಗಾದಾಗ ಅವನಲ್ಲಿ ಯಾವುದು ಸಹ ಬಂಧನಕ್ಕೆ ಕಾರಣ, ಅವನು ಪೂರ್ತಿಯಾಗಿ ಮುಕ್ತನಾಗಿಬಿಟ್ಟ. ಮುಕ್ತನಾಗುವಾಗ ಅವನು ಆನಂದ ಸ್ವರೂಪನಾದ, ಆ ಆನಂದ ಎಂಬುದು ಇದು ಹೇಗಿದೆ ಅಂತ ಹೇಳೋದಕ್ಕಾಗ್ಲೇ ಅಥವಾ ಹೇಗಿರ್ಬಹುದು ಅಂತ ಅನಿಸೋದಾಗ್ಲೇ ಸಾಧ್ಯವಾಗದೇ ಇರುವಂತದ್ದು ಆನಂದ. ಯಾವಾಗ್ಲೂ ಅಷ್ಟೇ, ನಮಗೆ ಯಾವ್ದಾದ್ರು ಒಂದು ವಸ್ತುವಿನಿಂದ ಆನಂದ ಆಗ್ತಾ ಇದೆ ಅಂದ್ರೆ ಅದನ್ನ ನಾವು ಶಬ್ದದಿಂದ ತಿಳಿಸಕ್ಕೆ ಆಗೋದಿಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ರು ಆಗೋದಿಲ್ಲ. ಅದು ಹತ್ರ ಹತ್ರ ಹೋಗ್ತೀವಿ ಅಂತ ಅನ್ಕೊಳ್ತೀವಿ, ಖಂಡಿತ ಇಲ್ಲ. ಆ ಆನಂದ ಎನ್ನುವುದು ಅದು ಸ್ವಯಂ ಆ ವ್ಯಕ್ತಿಗೆ ಮಾತ್ರ ಅನುಭವಕ್ಕೆ ಬರುವಂತದ್ದು, ಉಳಿದವರಿಗೆ ಅದು ತೋಚೋದಿಲ್ಲ. ಅದು ಇರ್ಬೇಕು. ಅದಕ್ಕೆ ಸ್ವಾನುಭವವೇ ಅಲ್ಲಿ ಪ್ರಧಾನ ಹೊತ್ತು, ಇನ್ನೊಬ್ಬರ ಅನುಭವ ಅಲ್ಲ. ಅವ್ರಿಗೆ ಎಷ್ಟೇ ಆನಂದ ಆಯ್ತು ಅಂತ ಹೇಳಿದ್ರು ಈ ವ್ಯಕ್ತಿಗೆ ಏನು ಅದರಿಂದ ಪರಿಣಾಮ ಆಗಲ್ಲ. ಸ್ವಯಂ ಇವನ ಆನಂದವನ್ನು ಹೊಂದಿದವನು ಮಾತ್ರ ಆಗ ಅವನಿಗೆ ಅವ್ರು ಹೇಳಿದಂತಹ ಭಾವದ ಅರಿವಾಗುತ್ತೆ ಅಷ್ಟೇ ಹೊರತು ತನಗಾದಂತಹ ಆನಂದದ ಅನುಭವವನ್ನ ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳಕ್ಕೆ ಆಗೋದೇ ಇಲ್ಲ. ಇಂತಹ ಆನಂದ ಸ್ವರೂಪನೆ ಹಾಕಿಬಿಟ್ಟ ಎಷ್ಟು ಬೇಕ ಅಂತ ಮುಗಿದ ಮೇಲೆ ಮುಂದೆ ಸಾಗರ ನಮಿಷನ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವ. ಶ್ರೀಶುಕೋ ವಾಚ ಹರಿತೋ ರೋಹಿತ ಸುತಃ ಚಂಪಸ್ತತ್ತಸ್ಮಾ ವಿನಿರ್ಮಿತ ಚಂಪಾಪುರೇಶು ದೇವೋತೋ ವಿಜಯೋ ಯಸ್ಯ ಚಾತ್ಮಜಃ. ಎರಡು ಶ್ಲೋಕ ಅವರ ವಂಶವನ್ನು ಹೇಳೋಣ. ಹರಿತಃ ರೋಹಿತ ಸುತಃ ತಸ್ಮಾತ್ ಚಂಪ ಚಂಪಾಪುರಿ ತಸ್ಮಾತ್ ಅಂತ ಮತ್ತೆ ತಗೊಳ್ಬೇಕಷ್ಟೇ. ತಸ್ಮಾತ್ ವಿನಿರ್ಮಿತ ಅತಃ ಸುದೇವ ಯಸ್ಯ ಚ ಆತ್ಮತಃ ವಿಜಯ. ಹರಿತ ರೋಹಿತ ಸುಖರಿಶ್ಚಂದ್ರ ಮಗನಾದಂತಹ ರೋಹಿತನ ಮಗ ಹರಿತ ಎನ್ನು. ಆಮೇಲೆ ಆ ಹರಿತನ ಮಗ ತಸ್ಮಾತ್ ಚಂಪ, ತಸ್ಮಾತ್ ಅಂದ್ರೆ ಹರಿತನಿಂದ ಚಂಪ ಎನ್ನು, ತಸ್ಮಾತ್ ಅಂದ್ರೆ ಮತ್ತೆ ಚಂಪನಿಂದ ಅಂದ್ರೆ ತಸ್ಮಾತ್ ಚಂಪಾಪುರಿ ವಿನಿರ್ಮ, ಚಂಪನಿಂದ ಚಂಪಾಪುರಿ ಎನ್ನುವಂತಹ ಒಂದು ನಗರ ನಿರ್ಮಿಸಲ್ಪಟ್ಟಿತು. ಅತಃ ಚಂಪನಿಂದ ಸುದೇವ ಎನ್ನುವ ಮಗನಾದ ಯಸ್ಯ ಚ ಆತ್ಮಜ ವಿಜಯ, ಯಾರ ಮಗ ವಿಜಯನು ಅಂದ್ರೆ ರೋಹಿತನ ಮಗ ಹರಿತ, ಹರಿತನ ಮಗ ಚಂಪ, ಆ ಚಂಪ ಎನ್ನುವನು ಚಂಪಾಪುರಿ ಎನ್ನುವಂತಹ ನಗರವನ್ನು ನಿರ್ಮಾಣ ಮಾಡಿದ, ಆ ಚಂಪನ ಮಗ ಸುದೇವ, ಸುದೇವನ ಮಗ ವಿಜಯ. ಭರುತಸ್ತತ್ ಸುತಸ್ತಸ್ಮಾತ್ ಋತಸ್ತಸ್ಯಾಪಿ ಬಾಹುಕಃ ಸೋರಿಭಿಹಿತ ಭೂರಾಜ ಸಭಾರ್ಯೋ ವನಮಾವಿಶತ್. ತತ್ಸುತಃ ಭರುಕಃ ತಸ್ಮಾತ್ ಋಕಃ ತಸ್ಯಾಪಿ ಬಾಹುಕಃ ಸಹ ರಾಜ ಅರಿಭಿಃ ಹೃತ ಸಭಾರ್ಯಃ ವನಂ ಆಹ. ಇಲ್ಲಿ ಕರ್ಮ ಶುರುವಾಗ ತತ್ಸುತಃ ಭರುಕಃ ವಿಜಯನ ಮಗ ಭರುಕ ಅಂತ, ತಸ್ಮಾತ್ ವೃಕಃ ಆ ಭರುಕನ ಮಗ ವೃಕ, ತಸ್ಯಾಪಿ ಬಾಹುಕಃ ಆ ವೃಕನ ಮಗನೇ ಬಾಹುಕ. ಆ ಬಾಹುಕನ ವಿಷಯ ಏನಾಯ್ತು,
ಅಂದ್ರೆ ಸಹ ರಾಜ ಆ ಬಾಹುತ ರಾಜನಾದ ಅರಿಬಿಹಿರ್ತಬಹುದು. ಶತ್ರುಗಳು ಬಂದು ಅವನ ರಾಜ್ಯವನ್ನ ಆಕ್ರಮಿಸಿಕೊಂಡ್ಬಿಟ್ರು, ತಮ್ಮ ವಶ ಮಾಡ್ಕೊಂಡ್ರು. ಆಗ ಅವನು ಅಥ ಭಾರ್ಯ ತನ್ನ ಪತ್ನಿಯೊಡನೆ ವನಮಾವಿಷದ ಕಾಡಿಗೆ ಕೊಟ್ಟು ಹೋದ. ವಿಜಯನ ಮಗ ಭರುಕ, ಭರುಕನ ಮಗ ವೃಕ, ವೃಕನ ಮಗ ಬಾಹು. ಬಾಹುಕ ರಾಜನಾಗಿದ್ದಾಗ ಶತ್ರುಗಳು ಅವನನ್ನ ಆಕ್ರಮಿಸಿ ಅವನ ಸೋಲಿಸಿ ಅವನ ರಾಜ್ಯವನ್ನ ಆಕ್ರಮಿಸಿಕೊಂಡು ಬಿಡ್ತಾರೆ. ಅಲ್ಲಿಂದ ಅವನು ಹೆಂಡತಿ ಜೊತೆ ಪಲಾಯನ ಮಾಡಿ ಕಾಡಿಗೆ ಕೊಟ್ಟೋಗ್ತೇನೆ. ಆ ಕಾಡಿನಲ್ಲಿ ಅವನು ಮರಣ ಹೊಂದುವಂತಹ ವೃದ್ಧಂ ತಂ ಪಂಜತಾಂ ಪ್ರಾಪ್ತಂ ಮಹಿಷ್ಯನ್ ಮರಿಷ್ಯತಿ ಅವು ಬೇಣ ಜಾನತಾತ್ಮಾನಂ ಪ್ರಜಾವಂತಂ ನಿವಾರಿತ. ಪಂಚತಾಂ ಪ್ರಾಪ್ತಂ ತಂ ವೃದ್ಧಂ ಮಹಿಷಿ ಅನುಮರಿಷ್ಯತಿ ಆತ್ಮಾನಂ ಪ್ರಜಾವಂತಂ ಜಾನತಾ ಔರ್ವೇಣ ನಿವಾರ. ಪಂಚತಾಂ ಪ್ರಾಪ್ತಂ ವೃದ್ಧಂ ತಂ ಅಂದ್ರೆ ಮರಣವನ್ನು ಹೊಂದಿದಂತಹ ಆ ಅಂದ್ರೆ ವಯಸ್ಸಹಜವಾಗಿ ಆತ ಮರಣ ಹೊಂದಿದ, ಯಾರೋ ಬಾಹುಕ ರಾಜ ಮರಣ ಹೊಂದಿದ. ಆ ಸಂದರ್ಭದಲ್ಲಿ ಆ ಮಹಿಷಿ ಅವನ ರಾಣಿಯು ಸಹ ಅನುಮರಿಷ್ಯತಿ ಅವನ ಜೊತೆನೆ ಸಹಗಮನ ಮಾಡ್ಬೇಕು ಅಂತ ಇಷ್ಟಪಟ್ಟಿದ್ಲು. ಆತ್ಮಾನಂ ಪ್ರಜಾವಂತಂ ಜಾನತ, ಆತ್ಮಾನಂ ಅನ್ನೋದಕ್ಕೆ ಇಲ್ಲಿ ಅವಳ ದೇಹವನ್ನ ಅಂತ, ಆತ್ಮಾನವಕ್ಕೆ ಇಲ್ಲಿ ದೇಹ ಅಂತ ಕಂಡಿದ್ದಾರೆ ಅಂದ್ರೆ ಅವಳನ್ನ ನೋಡಿ ಅವರು ಅನ್ನುವಂಥವ್ರು ಒಬ್ಬರು ಋಷಿಗಳು ಅವರಿಗೆ ಗೊತ್ತಾಯ್ತು ಅವಳು ಗರ್ಭಿಣಿಯಾಗಿದ್ದಾಳೆ ಅಂದ್ರೆ ಅವಳ ದೇಹದಲ್ಲಿ ಒಂದು ಗರ್ಭ ಆಗ್ತಾ ಇದೆ ಎನ್ನುವುದನ್ನ ತಿಳಿದಂತಹ ಅವರು ಋಷಿಯು ಅವರು ಋಷಿಯಿಂದ ಅನಿವಾರ ಸಹಗಮನ ಮಾಡೋದ್ ಬೇಡ ಅಂತ ಅವಳನ್ನ ನಿವಾರಿಸಿದ್ರು. ಅಂದ್ರೆ ತಾನು ಸಹ ಸಹಗಮನ ಮಾಡ್ತೇನೆ ಎನ್ನುವ ಭಾವವನ್ನು ಹೊಂದಿದ್ರು. ಆಗ ಅವಳು ಗರ್ಭಿಣಿಯಾಗಿದ್ದಾಳೆ ಎನ್ನುವಂತಹ ವಿಷಯವನ್ನು ಅರಿತಂತಹ ಅವರು ಈಗ ಸಹಗಮನ ಮಾಡೋದು ಸರಿಯಲ್ಲ, ಗರ್ಭ ಇದೆ ಎನ್ನುವಂತಹ ಮಾತನ್ನ ಹೇಳಿ ಅವಳನ್ನ ತಡೆದ್ರು. ಅದು ಅವಳ ಉಳಿದ ಏನು ಶವತೆಯಲ್ಲಿ ಗೊತ್ತಾಯ್ತು ಅವಳ ಗರ್ಭದರ್ಶಿ ಆಜ್ಞಾಯಸ್ಯೈಹ ಗರೋ ದತ್ತೋ ಅಂಧಸಾ ಸಹ ಸಹ ತೇನೈವ ಸಂಜಾತ ಸಕರಾಖ್ಯೋ ಮಹಾಶಾಹ. ಸಪತ್ನಿಭಿಹಿ ಆಜ್ಞಾಯ ಅಸ್ಯೈ ಅಂಧಸಾ ಸಹ ಗರಹ ದತ್ತ ತೇನ ಸಹೈವ ಸಂಜಾತ ಮಹಾಯಶ ಸಗರಾಖ್ಯ ಅಥವಾ ಸಗರಾಖ್ಯ ಸಪತ್ನಿಭಿಹಿ ಸವತಿಯರಿಗೆ ಈ ವಿಷಯ ಗೊತ್ತಾಯ್ತು. ಆಜ್ಞಾಯ ಸವತಿಯರಿಂದ ತಿಳಿಯಲ್ಪಟ್ಟು ಅಸ್ಯೈ ಆ ರಾಣಿಗೆ ಪಟ್ಟದ ರಾಣಿಗೆ ಅಂಧಸಾ ಸಹ ಆಹಾರದ ಜೊತೆಗೆ ಗರಹ ಕಥ ವಿಷವು ಕೊಡಲ್ಪಟ್ಟಿತು. ಅವಳು ಮಾತ್ರ ಮಗು ಹೆತ್ತು ಅವಳು ಇನ್ನು ರಾಜಮಾತೆ ಆಗ್ಬಿಡ್ತಾಳೆ ಎನ್ನುವ ಮಾಸಾಯುವಾದಂತ ಅಸೂಯ ಅವಳಿಗೆ ಆಹಾರದ ಜೊತೆಗೆ ಆ ಮಗು ಸಾಯಿಲೆ ಎನ್ನುವ ಉದ್ದೇಶದಿಂದ ವಿಷವನ್ನ ಕೊಟ್ಟುಬಿಟ್ಟರು. ಆಗ ಅವರ ಆ ಮಗುವಿಗೆ ಏನು ಆಗಲಿಲ್ಲ, ತೇನ ಸಹೈವ ಸಂಜಾನ ಆ ವಿಷದ ಜೊತೆಗೆ ಅವನು ಹುಟ್ಟಿದರಿಂದ ಸಗರಾಖ್ಯ ಹುಟ್ಟಿ ಅವನು ಸಗರಾಖ್ಯ ಮಹಾಯ ಸಗರ ಎನ್ನುವಂತಹ ಅತ್ಯಂತ ಕೀರ್ತಿಶಾಲಿಯಾದಂತಹ ಒಬ್ಬ ರಾಜ್ಯ. ಯಾಕೆಂದ್ರೆ ಅವರು ಮಹರ್ಷಿಗಳ ಒಂದು ಅನುಗ್ರಹ ಇದ್ದಿದ್ದರಿಂದ ಆ ಸವತಿಯರು ಅವರಿಗೆ ವಿಷ ಪ್ರಾಶನ ಮಾಡಿಸಿದ್ರು ಸಹ ಮಗುವಿಗೆ ಏನು ಆಗಲಿಲ್ಲ, ವಿಷದ ಜೊತೆಗೇನೆ ಆ ಮಗುವಿನ ಹಾಗಾಗಿ ಸಗರ ಎನ್ನುವಂತಹ ಹೆಸರಿನಿಂದಲೇ ಅವನು ಪ್ರಸಿದ್ಧನಾಗಿದ್ದು ಅಷ್ಟೇ ಅಲ್ಲದೆ ಅತ್ಯಂತ ಕೀರ್ತಿಶಾಲಿ ಆದಂತಹ ರಾಜನು ಸಹ ಆದ. ಇಲ್ಲಿ ನಾನು ಎಲ್ಲೋ ಒಂದು ವಿಷಯವನ್ನ ಓದಿದ್ದೆ, ಎಲ್ಲಿ ಅಂತ ನನಗೆ ಜ್ಞಾಪಕ ಇಲ್ಲ. ಯಾಕೆ ಎಷ್ಟೊತ್ತಿ ಜ್ಞಾಪಿಸ್ಕೊಂಡ್ರು ಅಂದ್ರು ಅದು ನೆನಪತ್ತಾ ಇಲ್ಲ. ಆ ವಿಷಯ ಹೇಳ್ತೇನೆ, ಆ ಸಗರನಿಗೆ ತಾನು ರಾಜನ ಮಗ ಅನ್ನೋದು ಗೊತ್ತಿರಲಿಲ್ಲ. ಇದರಲ್ಲೇ ಆ ವಿಷಯ ಅಲ್ಲ, ಏನಿಲ್ಲ, ಸುಮ್ಮನೆ ಗೊತ್ತಾಯ್ತು ಅದನ್ನ ಹೇಳ್ತಾ ಇದ್ದೀನಿ. ಅವನಿಗೆ ಆವಾಗ ಒಂದು ದಿವಸ ಯಾವುದೋ ಒಂದು ಮಾತಿನ ಮೂಲಕ ಆತನಿಗೆ ತಾನು ರಾಜನ ಮಗ ಅನ್ನೋದು ಗೊತ್ತೇನೆ. ತಾಯಿಯನ್ನ ಕೇಳ್ತಾನೆ ಯಾಕೆ ಹೀಗಾಯ್ತು ಇತ್ಯಾದಿ. ಆಗ ಇಲ್ಲ, ನಿನ್ನ ತಂದೆಯನ್ನ ಶತ್ರುಗಳೆಲ್ಲರೂ ಸಹ ಹೀಗೆ ಮಾಡಿ ಆಕ್ರಮಣ ಮಾಡಿಬಿಟ್ರು, ಅವರು ಸಾಯಿದೆ ಬದುಕಿ ಆಗ ಕಾಡಿಗೆ ಪಲಾಯನ ಮಾಡಿಬಿಟ್ಟ ಅಂತ ಗೊತ್ತಾಗುತ್ತೆ. ಅಂದ್ರೆ ಅನೇಕ ವರ್ಷಗಳವರೆಗೂ ಆತ ಕಾಡಿನಲ್ಲಿ ಇರ್ತಾನೆ. ಎಲ್ಲಿ ಓದಿದೆ ಅನ್ನೋದು ಮಾತ್ರ ನಮಗೆ ಜ್ಞಾಪಕ ಬರ್ತಾನೆ. ಆಗಿನಿಂದ ಅವನಿಗೆ ಓಹೋ ನಾನು ರಾಜನ ಮಗ ಎನ್ನುವ ಭಾವ ಬಂದು ಅದಕ್ಕೆ ಸರಿಯಾಗಿ ಅವನು ಎಲ್ಲ ವಿದ್ಯೆಗಳನ್ನು ಕಲಿತು ತನ್ನ ದೇಶಕ್ಕೆ ಹೋಗಿ ಅಲ್ಲಿ ತನ್ನ ತಂದೆಗೆ ಆದಂತಹ ಅವಮಾನಕ್ಕೆ ಪ್ರತೀಕಾರವಾಗಿ ಯಾವ ಯಾವ ಶತ್ರುಗಳು ಹಾಗೆ ತನ್ನ ತಂದೆ ಬಗ್ಗೆ ದ್ವೇಷ ಮಾಡಿದ್ರು ಅವರೆಲ್ಲರನ್ನು ಸಹ ನಾಶ ಮಾಡಕ್ ಶುರು ಮಾಡಿದ್ರು. ಆಗ ಆ ಗುರುವಾದ ಅವರು ಹೇಳ್ತಾರೆ ಇಲ್ಲ ಇದ್ ಮಾಡ್
ಮಾಡಬಾರ್ದು, ಅದು ತಪ್ಪಾಗುತ್ತೆ, ಯಾರೋ ಮಾಡಿದಕ್ಕೆ ಆ ಕುರುವನ್ನೇ ನಿನಾಶ ಮಾಡೋದು ಸರಿಯಲ್ಲ ಅಂತ ಹೇಳಿದಾಗ, ಈಗ ಸಗರ ಚಕ್ರವರ್ತ ಸಗರ ಚಕ್ರವರ್ತಿಯ ಸೇತ ಸಾಗರೋ ಯತ್ ಸುತ ಕೃತಃ ತಾಳ ಜಂಘಾನ್ಯವಾನ್ ಶತಾನ್ ಹಯ ಹಯ ವರಾನ್ ಇವರೆಲ್ಲರೂ ಸಹ. ಮೇಡಮ್ ಅದು ನಾರದ ಪುರಾಣದಲ್ಲಿ ಆ ಕಥೆ ಇದೆ, ಅದರಲ್ಲಿ ನೋಡಿರ್ಬೋದು ನೀವು, ಬೃಹನ್ನಾರದ ಪುರಾಣ. ಈ ವಿವರವಾದ ಕಥೆ ಈಗ ಹೇಳಿದ್ದು ಸಗರನು ಅಮ್ಮ ಹತ್ರ ಹೇಳೋದು ಅದೆಲ್ಲ ಆ ನಾರದ ಪುರಾಣದಲ್ಲಿ ಇದೆ. ಅದನ್ನ ಗುರುಗಳು ಯಾವ್ದೋ ಒಂದು ಚಿಂತನೆ ಅಲ್ಲಿ ಹೇಳಿದ್ದು ಕೇಳಿರ್ಬೇಕು, ನಾನು ಅದರಲ್ಲಿ ಕೇಳಿದ್ದೀನಿ. ಸಗರ ಚಕ್ರವರ್ತಿ ಆಸೀತ್ ಯತ್ಸುತೈಹಿ ಸಾಗರ ಕೃತಃ ಯಃ ತಾಳಜಂಘಾನ್ ಯವನಾನ್ ಶತಾನ್ ಹೈ ಹಯ ಪರ. ಮುಂದಿನ ಶ್ಲೋಕ ಹೇಳ್ಬಿಡ್ತೇನೆ. ನಾವದೇ ದುರ್ವಾಕ್ಯೇನ ಚಕ್ರೇ ವಿಪ್ರವೇಶನ ಶ್ರುತ ರಾಂತಾಶ್ಚನ ಮುಕ್ತ ಕೇಶಾರ್ಥ ಮಂಡಿತಾನ ಅವರೆಲ್ಲ ಅನ್ನಯ ಮುಂದೆ ಹೇಳ್ತೀನಿ. ಈಗ ಹೈ ಹಯ ಬರ್ಬರಾನ ಗುರುವಾಕ್ಯೇನ ನ ಅವಧೀತ್ ವಿಕೃತವೇಷಿಣ ಚಕ್ರೇ ಎಂಥವ್ರನ್ನ ಮುಂಡಾನ ಸ್ಮಶ್ರುಧರಾನ ಕಾಶಿನ ಮುಂಡಾನ ಕಾಂಚಿನ ಸ್ಮಶ್ರುಧರಾನ ಕಾಂಚಿನ ಎಲ್ಲದಕ್ಕೂ ತೋಡ್ಬೇಕು ಕಾಶ್ಚಿತ್ ಮುಕ್ತ ಕೇಶಾರ್ಥ ಮುಂಡಿತಾನ್. ಮುಂದಿಂದು ಆಮೇಲೆ ಹೇಳ್ತೇನೆ. ತೆಪೆ ಎರಡು ಎಂಟರವರೆಗೂ ಒಂದೇ ಇದೆ ಅದು ಎಲ್ಲಿ. ಆಗ ಚಕ್ರವರ್ತಿ ಆದ ಸಗರ ಸಗರ ಚಕ್ರವರ್ತಿ ಆಸೀತ್ ಸಾಗರ ಎನ್ನುವುದು ಯತ್ ಸುತೈಹಿ ಕೃತಃ ಸಾಗರ ಯಾರ ಮಗನ ಮಕ್ಕಳಾದ ಅಂದ್ರೆ 60 ಅವ್ರಿಗೆ ಯಾರಿಗೆ ಹೆಸರು ಇಲ್ಲ 60,000 ಮಕ್ಕಳು ಅಂತ ಅಷ್ಟೇನೆ ಸಗರನ ಮಕ್ಕಳಿಂದ ಸಾಗರ ಎನ್ನುವುದು ಮಾಡಲ್ಪಟ್ಟಿತು. ಇಲ್ಲಿ ಒಂದು ವಿಷಯ ಒಂದ್ ಮೊನ್ನೆ ಓದಿದ್ದು ಅದಕ್ಕೆ ಬಂತು ಹೇಳ್ತೇನೆ. ವೃತ್ರಾಸುರನ ನಾಶವಾದ ಮೇಲೆ ಇದು ಭಾಗವತಲ್ಲಿ ಇಲ್ಲ ಇದರ ವಿಷಯ ಮಹಾಭಾರತದಲ್ಲಿ ಹೌದು. ಇದನ್ನ ವೃತ್ರಾಸುರ ಸತ್ತ ಮೇಲೆ ಅವನ ಜೊತೆಗೆ ಒಂದಷ್ಟು ಕಾಲೇಯರು ಅಂತ ಇತ್ತು. ಆ ಕಾಲೇಯರು ವೃತ್ರಾಸುರ ಮರಣ ಹೊಂದಿದ ಮೇಲೆ ಅವರು ಪಾತಾಳಕ್ಕೆ ಹೋಗ್ತಾರೆ. ಆದ್ರೆ ಪಾತಾಳಕ್ಕೆ ಅವರು ಪೂರ್ತಿ ಹೋಗ್ಲಿಲ್ಲ, ಸಮುದ್ರದಲ್ಲಿ ಅವರು ಅಡುಕೊಂಡಿದ್ರು. ಅವ್ರು ಏನ್ ಮಾಡ್ತಾ ಇದ್ರು, ಈ ಏನಾದ್ರೂ ಮಾಡಿ ದೇವತೆಗಳಿಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ. ದೇವತೆಗಳಿಗೆ ಪಾಠ ಕಲಿಸೋದು ಅಂದ್ರೆ ಏನು, ಬ್ರಾಹ್ಮಣರನ್ನ ಅಂದ್ರೆ ಅವ್ರು ಯಜ್ಞಾದಿಗಳನ್ನ ನಾಶ ಮಾಡ್ಬೇಕು. ಯಜ್ಞಾದಿಗಳನ್ನ ನಾಶ ಮಾಡೋದಕ್ಕಿಂತ ಮೊದಲು ಬ್ರಾಹ್ಮಣರನ್ನೇ ನಾಶ ಮಾಡ್ಬಿಟ್ರಾಯ್ತಾ. ಅವರು ಸಮುದ್ರದಲ್ಲಿ ಅಡಗಿಕೊಂಡಿದ್ದು ಪ್ರತಿದಿನ ರಾತ್ರಿ ಮೇಲೆ ಬಂದು ಅಲ್ಲಿರುವಂತಹ ಆಶ್ರಮದಲ್ಲಿರುವಂತಹ ಪಾಪ ಮೊದಲೇ ಬಡಪಾ ಇದ್ರು ಬ್ರಾಹ್ಮಣರು, ಅವರ ರಕ್ತ ಅವರ ಮಾಂಸ ಅವನ್ನೆಲ್ಲಾ ತಿಂದು ತಿಂದು ಹಾಕಿ ಅವರನ್ನ ಬರೀ ಮೂಳೆ ಬರೀ ಮೂಳೆ ಹಾಗೆ ಮಾಡಿ ಎಲ್ಲ ಅವರ ದೇಹಗಳನ್ನ ಹರಡೆ ಹಾಕ್ಬಿಡ್ತಿದ್ರಂತೆ. ದಿನಾನೂ ಅದೇ ಕೆಲಸ ಮಾಡ್ತಿದ್ರಂತೆ. ರಾತ್ರಿ ಆದ್ರೆ ಮೇಲ್ ಬರೋದು, ಅಲ್ಲಿರುವಂತಹ ಎಲ್ಲ ಋಷಿಮುನಿಗಳ ಆಶ್ರಮದಲ್ಲಿ ಹೋಗೋದು, ಅಲ್ಲಿರೋರನ್ನೆಲ್ಲ ಕೊಲ್ಲೋದು, ಕೆಲವರು ದೇಹವನ್ನ ತಿನ್ನೋದು, ಕೆಲವರು ಹಾಗಾಗಿ ಸತ್ತು ಬಿಡೋದು, ಈ ರೀತಿಯಾದಂತಹ ಘೋರವಾದ ದೃಶ್ಯಗಳು ನಡೀತಾ ಇತ್ತು. ಇದನ್ನು ದೇವತೆಗಳಿಗೆ ತಲೆಬಿಸಿರ್ಬೋದು. ಅರೆ ಯಾರಿದು ಹೀಗೆ ಕದ್ದುಮಚ್ಚಿ ಮಾಡ್ತಿದ್ದಾರೆ, ಗುಪ್ತ ವಯಸ್ಸಲ್ಲಿ ಗೊತ್ತಾಗ್ತಿಲ್ವಲ್ಲ. ಅವರುಗಳು ಎಣ್ಣೆ ಆಗಾದಿಗಳು ಮಾಡಿದ್ರೆ ಇವರಿಗೆ ಆಹಾರ, ಇದು ಪರಸ್ಪರ ತಾನೇ. ಇವರು ಎಣ್ಣೆ ಆಗಾದಿ ಮಾಡಿದ್ರೆ ಅವರಿಗೆ ಆಹಾರ, ಅವರಿಂದ ಬರುವಂತಹ ಬೆಳೆ ಮೊದಲಾದಗಳಿಂದ ಇವರು ಸಮೃದ್ಧಿಯಾಗಿ ಇರೋದು ಸಾಧ್ಯ. ಇದು ಅನ್ಯೋನ್ಯವಾದಂತಹ ಒಂದು ಕೆಲಸ. ಹಾಗಾಗಿ ದೇವತೆಗಳಿಗೆಲ್ಲ ಏನು ಗೊತ್ತಾಗದೆ ಪರಮಾತ್ಮನನ್ನ ಹೋಗಿ ಆಶ್ರಯಿಸ್ತಾರೆ. ಎಲ್ಲ ಅವತಾರವನ್ನು ತಾಳಿ ನಮ್ಮಂಥವ್ರನ್ನ ರಕ್ಷಣೆ ಮಾಡಿದೆ. ಈಗ ಈ ರೀತಿಯ ಒಂದು ಇದು ಬಂದ್ಬಿಟ್ಟಿದೆ, ಕಷ್ಟ ಬಂದ್ಬಿಟ್ಟಿದೆ, ಏನ್ ಮಾಡ್ಬೇಕು ಅಂತ. ಆಗ ಅವರು ಹೇಳ್ತಾನೆ, ಪರಮಾತ್ಮ ಹೇಳ್ತಾನೆ, ಹೌದು ತಾಳೆಯರು ಎನ್ನುವಂತ ಮಾಡ್ತಾ ಇದ್ದಾರೆ. ಅವರು ಸಮುದ್ರದಲ್ಲಿ ಬಚ್ಚಿಟ್ಕೊಂಡಿದ್ದಾರೆ. ಸಮುದ್ರ ಎನ್ನುವುದು ಎಷ್ಟು ಭಯಂಕರ ಅನ್ನೋದು ಎಲ್ಲರೂ ಗೊತ್ತು. ಅಲ್ಲಿ ಹೋಗಿ ಅವರನ್ನ ಸಾಯಿಸೋದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಹಾಗಾಗಿ ಆ ಸಮುದ್ರವನ್ನು ಶೋಷಣೆ ಮಾಡಬೇಕು ಅಂದ್ರೆ ಒಣಗಿಸ್ಬಿಡ್ಬೇಕು. ಆ ಒಣಗಿಸುವಂತಹ ಸಾಮರ್ಥ್ಯ ಕೇವಲ ಅಗಸ್ತ್ಯರಿಗೆ ಮಾತ್ರ ಇದೆ ಅಂತ. ಹಾಗಾಗಿ ಅಗಸ್ತ್ಯರನ್ನ ನೀವು ಕೇಳ್ಕೊಳ್ಳಿ ಈ ವಿಷಯದಲ್ಲಿ ಅಂತ ದೇವತೆಗಳು ಹೇಳ್ತಾರೆ. ದೇವತೆಗಳು ಬ್ರಾಹ್ಮಣನ ಕರ್ಕೊಂಡು ಅಗಸ್ತ್ಯರ ಹತ್ರ ಆಯ್ತು. ಅಗಸ್ತ್ಯರು ಆಯ್ತು, ಎಲ್ಲ ಮುನಿಗಳು ಅಷ್ಟೇ, ಲೋಕಕ್ಕೆ ಒಳ್ಳೇದಾಗತ್ತೆ ಅಂದ್ರೆ ಅವರು ಸಿದ್ಧವಾಗಿ ಆಯ್ತು ನಾನೇ ಕೆಲಸ ಮಾಡ್ತೀನಿ ಅಂತ. ಮತ್ತೆ ಅವ್ರು ಬಂದು ಕೇಳ್ಕೊಳ್ತಾರೆ, ನಹಸಿನಿಂದ ನಮ್ಮನ್ನ ರಕ್ಷಣೆ ಮಾಡಿದೆ, ಮಿಂಜೆ ಪರ್ವತವನ್ನ ನೀನು ಬಂಧಿಸಿದೆ, ಈ ತರ ಎಲ್ಲಾ ಅನ್ನವೆಲ್ಲ ನಿಮ್ಮಿಂದ ಎಲ್ಲ ಲೋಕಕ್ಕೆ ತುಂಬ ಅನುಕೂಲವಾಗಿದೆ, ಈ ಕೆಲಸವನ್ನು ನೀವು ಮಾಡ್ಕೊಳ್ಬೇಕು ಅಂತ ಅಗಸ್ತ್ಯರು ಒಪ್ಪಿಕೊಂಡು ಹೋಗ್ತಾರೆ ಸಗರ ಸಮುದ್ರದ ಹತ್ರ. ಹೋದಾಗ
ಸ್ವಲ್ಪ ಕುತೂಹಲ ಇರುತ್ತೆ, ಎಲ್ಲರೂ ಹೋಗ್ತಾರೆ ಅವ್ರ ಜೊತೆ. ಅಲ್ಲಿ ಹೋಗಿ ಸಮುದ್ರದಲ್ಲಿ ಒಂದು ಆಚಮನ ಮಾಡುವ ರೀತಿಯಲ್ಲಿ ಆ ಸಮುದ್ರದಲ್ಲಿ ಕೈ ಹಾಕಿ ಹೀಗೆ ತೆಗೆದು ತಮ್ಮ ಬಾಯಿಯಲ್ಲಿ ಅದನ್ನ ಹಾಕೊಳ್ತಾರೆ ಅಷ್ಟೇ, ವೇಣೋಭವ ಅಂತ. ಆಗ ಇಡೀ ಸಮುದ್ರ ಅವರ ಹೊಟ್ಟೆಗೆ ಹೋಗಿ ಸೇರಿ ಬಿಡುತ್ತೆ. ಹೇಳ್ತಾರೆ, ಇಲ್ಲಿ ನಿಮ್ ಕೆಲಸ ಏನಿದೆಯೋ ಅದನ್ನೆಲ್ಲ ಮುಗಿಸ್ಕೊಳ್ಳಿ. ಅಲ್ಲಿಯ ಕಾಳೆಯರು ಇರ್ತಾರೆ, ಮತ್ತೆ ಈಗಾಗಲೇ ಅವರು ಅನೇಕ ಬ್ರಾಹ್ಮಣರನ್ನು ಕೊಂದಿದ್ದರಿಂದ ಅವರ ಆ ಏನು ತಾಪ ಎನ್ನುವುದು ಅವರನ್ನ ಸುಮಾರು ತಿಂಡಿ ಹಿಂದೆ ಮಾಡಿರುತ್ತೆ. ಈಗಾಗಲೇ ಅವರನ್ನ ಇವರು ಕೊಂದು ಬಿಡ್ತಾರೆ. ಇದಾಯ್ತು, ಕೊಂದ ಮೇಲೆ ದೇವತೆಗಳೆಲ್ಲ ಬಂದು ಅಗಸ್ತ್ಯರನ್ನ ಪ್ರಾರ್ಥಿಸ್ತಾರೆ, ನಿಮ್ಮಿಂದ ನಮ್ಗೆ ಈಗ ನಮ್ಗೆ ಈಗ ಕಷ್ಟವೆಲ್ಲ ಬಗ್ಗೆ ಹರಿದ್ದು ಈಗ ಮತ್ತೆ ಈ ಸಮುದ್ರವನ್ನು ನೀವು ನಿಮ್ಮ ದೇಹದಲ್ಲಿ ತಗೊಂಡಲ್ಲ ಅದನ್ನ ಮತ್ತೆ ಅದನ್ನ ತುಂಬಿಸ್ಬಿಡಿ. ಆಗ ಅಗಸ್ತ್ಯರು ಹೇಳ್ತಾರೆ, ಇಲ್ಲ ಇಲ್ಲ, ಅದು ನನ್ನಲ್ಲಿ ಜೀರ್ಣ ಆಗೋಯ್ತು, ಸಮುದ್ರದ ನೀರೆಲ್ಲ ನನ್ನಲ್ಲಿ ಜೀರ್ಣ ಆಗೋಗಿದೆ, ಈ ನಾನು ಮತ್ತೆ ಸಮುದ್ರವನ್ನೆಲ್ಲ ತುಂಬಕ್ಕೆ ಈಗ ನಮ್ಗೆ ಎಲ್ಲ ಆಗೋದು, ಈಗ ನಮ್ಗೆ ಎಲ್ಲ ಆಗೋದಿಲ್ಲ, ಅದಕ್ಕೆ ನೀವು ಬೇರೆ ಉಪಾಯ ಹುಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೊರಟು. ಇದು ನೋಡಿ ಇವ್ರಿಗೆ ಆಶ್ಚರ್ಯ ದುಃಖ, ಅದನ್ನ ಕೊಟ್ಟು ಸಮುದ್ರ ಇರುತ್ತೆ ಇರೋದು ಹೇಗೆ ಅಂತ ಮನೆ ಬ್ರಾಹ್ಮಣ ಹತ್ರ ಹೋಗಿ ಹೇಳ್ತಾರೆ, ಹೀಗಾಗೋಯ್ತಲ್ಲ ವಿಷಯ ಅಂತ. ಆಗ ಬ್ರಹ್ಮ ಹೇಳ್ತಾನೆ, ಈಗ ನಿಮ್ಗೆ ಏನ್ ಕಷ್ಟ ಬಂದಿತ್ತು ಅದು ತೀರಿದೆಯಮ್ಮ, ತೊಂದ್ರೆ ಇಲ್ಲ, ಮುಂದೆ ಭಗೀರಥ ಎನ್ನುವುದು ಬರ್ತಾನೆ, ಆ ಭಗೀರಥನ ಇದು ಸಮುದ್ರ ಮತ್ತೆ ತುಂಬಿಕೊಳ್ಳುತ್ತೆ, ಅವಾಗ ಅದು ಸಾಗರ ಎನ್ನುವ ಹೆಸರಿನಿಂದ ಅದು ಪ್ರಸಿದ್ಧವಾಗುತ್ತೆ ಅಂತ ಈ ಸಗರನ ಕಥೆಯನ್ನ ಹೇಳೋದು ಮಹಾಭಾರತ ಬಂದಿದೆ. ಅದು ಇಲ್ಲೇ ಬಂತು ಅಂತ ಹೇಳಿ ಈ ಮಕ್ಕಳಿಂದ, ಹಾಗಾಗಿ ಸಾಗರ ಎನ್ನುವ ಹೆಸರು ಬಂದಿದ್ದು ಸಗರನ ಮಕ್ಕಳಿಂದ. ಅದು ಆದ್ದರಿಂದ ಎದ್ದೇ ಸಗರನ ಮಕ್ಕಳು ಅದನ್ನೆಲ್ಲ ಅಗಿದಿತ್ತು, ಶಾ ಮಾರ್ಗವಾಗಿ ಹೋಗಿತ್ತು. ಆಮೇಲೆ ಭಗೀರಥ ಗಂಗೆಯನ್ನು ತಂದಾಗ ಗಂಗೆ ಅದರ ಮೇಲೆ ಬೂದಿ ಮೇಲೆ ಹರಿದು ಸಾಗರವನ್ನೆಲ್ಲ ತುಂಬಿಸಿದ್ರು ಅಂತ, ಸಾಗರವನ್ನೆಲ್ಲ ತುಂಬಿಸಿದ್ಲು, ಅದು ಸಾಗರವಾಯ್ತು. ಯಾವ ಆ ಸಗರನು ತಾಲಜಂಘಾನ್, ಇವರೆಲ್ಲ ಒಂದೊಂದು ಜಾತಿಯವರು, ತಾಲಜಂಘಾನ್ ಶಕಾನ್ ಹೈಹಯ ಬರ್ಬಾನ್, ಹೈಹಯರು ಬರ್ಬರರು ಮೊದಲಾದಂತಹ ಎಲ್ಲ ಶತ್ರುಗಳು ಇವರೆಲ್ಲರೂ ಸೇರಿ ತಂದೆಯನ್ನ ನಾಶ ಮಾಡಿರ್ತಾರೆ, ಅವರೆಲ್ಲರನ್ನೂ ಸಹ ನಾಶ ಮಾಡೋದ್ರಿಂದ ಗುರುವಾಕ್ಯನ ಗುರುವಾದ ಅವರವರ ಮಾತಿಗೆ ಗೌರವ ಕೊಟ್ಟು ನ ಅವಧಿ ಅವರನ್ನ ಯಾರನ್ನು ಕೊಲ್ಲಿಲ್ಲ. ಆದ್ರೆ ವಿಕೃತ ವೇಷಣ ಚಕ್ರೆ, ಒಬ್ಬೊಬ್ಬರು ಒಂದೊಂದು ಜಾತಿಗೆ ಒಂದೊಂದು ರೀತಿಯಾದಂತಹ ವಿಕಾರ ರೂಪವನ್ನ ಉಂಟು ಮಾಡಿ ಬಿಟ್ಟ. ಏನು ಕಾನ್ಸ್ಟಿಟ್, ಕೆಲವರನ್ನ ಉಂಡಾನ್, ಕೆಲವರನ್ನ ತಲೆಗೋಳಿಸಿ ಕಳೆದ, ಅಂದ್ರೆ ಏನು ಅವರು ಮೀಸೆಗಡ್ಡ ಬಳಸೋ ಹಾಗಿಲ್ಲ ಅಂತ, ಕೇವಲ ಅಂದ್ರೆ ನಮ್ಮ ಏನು ಮಿತ್ರ ಬಾಂಧವರು ಇದಾರಲ್ಲ ಅವ್ರು, ಕೆಲವರು ಸ್ಮಶ್ರುಧರಾನ್ ಅಂದ್ರೆ ಕೆಲವು ತಲೆ ಬೋಳಿಸ್ಕೊಂಡು ಮಾತ್ರ ಇರೋರು, ಕೆಲವರು ಅಂದ್ರೆ ಸ್ಮಶ್ರು ಇರು ಇಟ್ಕೊಂಡಿರೋರು, ಮೀಸೆಗಡ್ಡ ಇಟ್ಕೊಂಡಿರೋರು ಅಷ್ಟು. ಕಾಂಶಿನ ಮುಕ್ತ ಕೇಶ, ಕೆಲವರನ್ನ ಕೂದಲು ಹಾಗೆ ಬಿಡುವ ಹಾಗೆ, ಅಂದ್ರೆ ಅವರು ಇದ್ ಮಾಡ್ಕೊಳ್ಳೋ ಹಾಗಿಲ್ಲ, ಕತರಿಸ್ಕೊಳ್ಳೋ ಹಾಗಿಲ್ಲ, ಕೆಲವರು ಅರ್ಧ ಮುಂಡಿತ, ಕೆಲವರನ್ನ ಅರ್ಧ ಬೋಳಿಸ್ಕೊಳ್ಳೋ ಹಾಗೆ, ಅಂದ್ರೆ ಒಬ್ಬೊಬ್ಬ ಜಾತಿಯವರಿಗೆ ಒಂದೊಂದು ರೀತಿಯಾದಂತಹ ರೂಪವನ್ನು ಮಾಡಿ ಇನ್ನು ಮುಂದೆ ನೀವು ಹೀಗೆ ಇರಬೇಕು ಅಂತ. ಅನಂತರ್ವಾಸ ಸಹ ಕಾಂಕ್ಷಿತ ಅಪಹೇರ್ವಾಸೋ ಅಪರಾಧ ಸೋಷಮೇಧೈ ಅಯರ್ಜತ ಸರ್ವೇದುರಾತ್ಮಕ. ಕಾಂಕ್ಷಿತ್ ಅನಂತರ್ವಾಸ ಸಹ ಕಾಂಕ್ಷಿತ್ ಅಪರಾಧ ಅಪಹೇರ್ವಾಸ ಸಹ ಚಕ್ರ ಅಂತ ಮೇಲೆಗೆ ಅನ್ವಯ. ಆಮೇಲೆ ಮುಂದೆಂದು ಬೇರೆ ವಿಷಯ, ಅದನ್ನು ಕೆಲವರಿಗೆ ಅನಂತರ್ವಾಸ ಕಾಂಕ್ಷಿತ ಅನಂತರ್ವಾಸ, ಕೆಲವರಿಗೆ ಬಟ್ಟೆ ಉಡದೆ ಅಂತರ್ವಾಸ ಅನ್ನ ಅಂದ್ರೆ ಕೇವಲ ಮೇಲೆ ಹೋದಿಯೋದು ಮಾತ್ರ ಅದಕ್ಕೆ ಕೊಟ್ಟನಂತ. ಕೆಲವರು ಅಭೈರ್ವಾಸ ಸಹ ಅಪರಾನ ಅಭೈರ್ವಾಸ, ಕೆಲವರು ಬಟ್ಟೆಯನ್ನು ಹೊದ್ಕೊಳ್ಳದೆ ಕೇವಲ ಗೋಪಿನವನ್ನು ಮಾತ್ರ ಧರಿಸ್ಕೊಂಡಿರ್ಬೇಕು ಎನ್ನುವ ರೀತಿಯಲ್ಲಿ ಅವರನ್ನ ಇದು ಮಾಡುತ್ತಾ ಶಿಕ್ಷೆಗೊಳಿಸಿದ. ತಾಯಿಸೋದು ಬೇಡ ಅಂತ ಹೇಳಿದ ತಕ್ಷಣ ಈ ರೀತಿಯಾಗಿ ಎಲ್ಲರಿಗೂ ಸಹ ಶಿಕ್ಷೆಯನ್ನ ಅಂತ ಅಷ್ಟೇ. ಅಂದ್ರೆ ಶತ್ರುಗಳು ತನ್ನ ತಂದೆಗೆ ಮಾಡಿದಂತಹ ಅನ್ಯಾಯಕ್ಕೆ ಸರಿಯಾದ ರೀತಿಯಲ್ಲಿ ಅದು ಶಿಕ್ಷೆ ಕೊಡೋದು, ಅದು ಕ್ಷತ್ರಿಯರಿಗಿರುವಂತಹ ಧರ್ಮ. ಧರ್ಮ ನಪ್ಪೆ ಧರ್ಮ ಅಧರ್ಮ ಮಾಡಿಲ್ಲ. ಸಹ ಅಶ್ವಮೇಧೈಹಿ ಸರ್ವವೇದ ಸುರಾತ್ಮಕ ಇದಿಷ್ಟ ಆಯ್ತು. ತಂದೆಯ ಮೈತ್ರಿ ಮೇಲೆ ಅದು ಮುಗಿಯಿತು. ಇದಾದ ಮೇಲೆ ಅವರು ಋಷಿಯ ಗುರುಗಳ ಆದೇಶದಂತೆನೆ ಸಹ ಆ ಸಗರನ್ನು ಅಶ್ವಮೇಧೈಹಿ ಅಶ್ವಮೇಧ ಯಾಗದ ಮೂಲಕ ಸರ್ವ ವೇದ ಸುರಾತ್ಮ ಎಲ್ಲ ವೇದ ಎಲ್ಲ ದೇವತೆಗಳ ಸ್ವರೂಪನಾದಂತಹ ಪರಮಾತ್ಮನನ್ನ ಅಯಜತ ಆರಾಧಿಸಿದ. ಅಂದ್ರೆ ಅಶ್ವಮೇಧಯಾಗಂತೆ ಪರಮಾತ್ಮ ಆ ಪರಮಾತ್ಮನನ್ನ ಆರಾಧಿಸಿಬಿಟ್ರೆ ಆತನೇ ಎಲ್ಲ ವೇದ ಸ್ವರೂಪನವನೇ ದೇವತಾ ಸ್ವರೂಪನವನೇ ಎಲ್ಲ ಅವನೇ, ಆದ್ದರಿಂದ ಎಲ್ಲರಿಗೂ ಆರಾಧನೆ ಮಾಡಿದ ಹಾಗೆ ಆಗತ್ತೆ ಎನ್ನುವ ಉದ್ದೇಶದಿಂದ ಆ ರೀತಿಯಾಗಿ ಅಶ್ವಮೇಧಯಾಗ ಆತನನ್ನ ಆರಾಧಿಸಿದ. ಆಗ
ಅಗೋ ಅಗುಗೋಪದಿಷ್ಟ ಯೋಗೇನ ಹರಿಮಾತ್ಮ ನಮೇಶ್ವರಂ ಸೃಷ್ಟಂ ಪಶುಂ ಜಜ್ಞೆ ಪಶುಂ ಯಜ್ಞೆ ಜಹಾರಾಶ್ವಂ ಪುರಂದರ. ಔರ್ವೋಪದಿಷ್ಟ ಯೋಗೇನ ಆತ್ಮಾನಂ ಈಶ್ವರಂ ಹರಿಂ ಅಯಜತ ಅಂತ ಹಿಂದಕ್ಕೆ ಅನ್ಯಾಗುತ್ತದೆ. ತಸ್ಯ ಉತ್ಸೃಷ್ಟಂ ಪಶುಂ ಅಶ್ವಂ ಪುರಂದರ ಯಜ್ಞೇ ತಸ್ಯ ಯಜ್ಞೇ ಉತ್ಸೃಷ್ಟಂ ಪಶುಂ ಅಶ್ವಂ ಪುರಂದರ ಜಹ. ಆ ಅಶ್ವಮೇಧ ಯಾಗವನ್ನು ಹೇಗೆ ಮಾಡಿದ ಅಂತ ಹೇಳಿದ್ರೆ ಔರ್ವೋಪದಿಷ್ಟ ಯೋಗಿನ ಔರ್ವ ಮಹರ್ಷಿಯು ಹೇಳಿದ ರೀತಿಯಲ್ಲಿಯೇ ಅವರ ಉಪದೇಶಕ್ಕೆ ಅನುಗುಣವಾಗಿ ಆತ್ಮಾನಂ ಎಲ್ಲರ ಆತ್ಮ ಸ್ವರೂಪನಾದ ಈಶ್ವರಂ ಎಲ್ಲರಿಗೂ ಒಡೆಯನಾದ ಸರ್ವಶಕ್ತಿವಂತನಾದಂತಹ ಹರಿಂ ಹರಿಯನ್ನ ಅಶ್ವಮೇಧೆಯಲ್ಲಿ ಆಯೋಜಿತ ಅಂತ ಹೇಳಿದೆ. ಆಮೇಲೆ ಆಗ ತಸ್ಯ ಅವನ ಯಜ್ಞ ಯಜ್ಞದಲ್ಲಿ ಉತ್ಸೃಷ್ಟಂ ಬಿಟ್ಟಂತಹ ಅಶ್ವಂ ಬಲಿಯ ರೂಪದಲ್ಲಿದ್ದಂತಹ ಅಶ್ವವನ್ನ ಪುರಂದರ ಜಹ ಇಂದ್ರ ಕರ್ತವ್ಯ ಅವನಿಗೆ ಅದೇ ಕೆಲಸ. ಯಾರಾದ್ರೂ ಮೂರನೇ ಯಜ್ಞ ಮಾಡ್ತಾ ಇದ್ದಾರೆ ಅಶ್ವಮೇಧ ಯಜ್ಞ ಮಾಡ್ತಾರೆ ಅಂದ್ರೆ ತನ್ನ ಸ್ಥಾನಕ್ಕೆ ಎಲ್ಲಿ ತಿಂದು ಬರುತ್ತೋ ಅಂತ ಅವನು ಅದನ್ನ ಅಪಾರ ಮಾಡಿಬಿಡ್ತಾನೆ. ಆ ಅಶ್ವವನ್ನ ಯಾರು ಕಟ್ಟು ಹಾಕ್ತಾರೋ ಅವರು ಈ ತನ್ನ ಇದನ್ನು ಒಪ್ತಾ ಇಲ್ಲ ಅಂತ ಅರ್ಥ ಚಕ್ರವರ್ತಿಯ ಇದನ್ನ ಸ್ಥಾನವನ್ನ ಅವಂಥವ್ರು ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ ಅವರನ್ನ ಸೋಲಿಸಿದ ಮೇಲೆ ಮತ್ತೆ ಯಜ್ಞ ಇದು ಯಜ್ಞಪುಷ ಮುಂದೆ ಹೋಗುತ್ತೆ. ಹೀಗೆ ಎಲ್ಲ ಇಡೀ ದೇಶವನ್ನು ಸುತ್ತಿಕೊಂಡು ಬಂದು ಆಮೇಲೆ ಆ ಅಶ್ವದ ಆ ಒಂದು ಇದು ಪಪೆ ತರ ದೇಹದ ಒಂದು ಭಾಗವನ್ನ ಯಜ್ಞದಲ್ಲಿ ಸಮರ್ಪಿಸ್ತಾರೆ ಅನ್ನೋದು ಅಶ್ವಮೇಧ ಆದ ಒಂದು ರೀತಿ. ಅದಾಗುವವರೆಗೂ ಅವನು ಅಲ್ಲಿಂದ ದೀಕ್ಷಿತನಾದಂತಹ ರಾಜ ಅಲ್ಲಿಂದ ಹೇಳುವ ಅಂತಹ ಸಂದರ್ಭದಲ್ಲಿ ಅವನು ಬಿಟ್ಟಂತಹ ಆ ಯಜ್ಞ ಪಶುವನ್ನ ಇಂದ್ರ ಅಪಹರಿಸಿ ಬಿಟ್ಟ. ಆ ಸಂದರ್ಭದಲ್ಲಿ ಸುಮತ್ಯಾಸ್ತನಯಾದೃಪ್ತಾ ಪಿತುರಾದೇಶಕಾರಿಣಃ ಭಯಮನ್ವೇಷಮಾಣಾಸ್ತೆ ಸಮಂತಾತ್ ನ್ಯಖನನ್ಮಹೀಂ. ಇವರು ಆರಂಭದಲ್ಲಿ ಅದನ್ನ ಹೇಳಿಲ್ಲ, ಮಧ್ಯ ಮಧ್ಯನೆ ಪತ್ನಿಯರ ಹೆಸರು ಹೇಳ್ತಾ ಇದ್ದಾರೆ. ಅವನಿಗೆ ಸುಮತಿ ಮತ್ತು ಕೇಶಿನಿ ಅಂತ ಇಬ್ಬರು ಹೆಂಡತಿಯರು. ಅವನಿಗೆ ಮಕ್ಕಳು ಇಲ್ಲದೆ ಇರುವಾಗ ಇದು ಒಂದು ವಿಶೇಷ. ಆತ ಈಶ್ವರನನ್ನ ಕುರಿತು ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿದಾಗ ಈಶ್ವರ ಪ್ರತ್ಯಕ್ಷನಾದ ಈಶ್ವರನ ಹತ್ತಿರ ತನ್ನ ಅದೇ ಮಕ್ಕಳಾಗಬೇಕು ಅನ್ನುವಂತಹ ಆ ವಿಷಯವನ್ನ ಹೇಳ್ಕೊಳ್ತಾನೆ. ಆಗ ರುದ್ರ ಅಂದ್ರೆ ಈಶ್ವರ ಒಂದು ಮಾತಾಡ್ತಾನೆ, ಏನಂತಂದ್ರೆ ನೀನು ಯಾವ ಮುಹೂರ್ತದಲ್ಲಿ ಕೇಳ್ತಾ ಇದೆಯೋ ಆ ಮುಹೂರ್ತ ಯಾಕೋ ಸ್ವಲ್ಪ ಸರಿ ಇಲ್ಲ. ನಿನಗೆ 60,000 ಮಕ್ಕಳು ಹುಟ್ಟುತ್ತಾರೆ, ಅವರು ಅತ್ಯಂತ ಗರ್ವಿಷ್ಠರಾಗಿರ್ತಾರೆ, ಅವರು ಸ್ವಯಂ ನಾಶವಾಗ್ತಾನೆ. ಆಮೇಲೆ ಇನ್ನೊಬ್ಬ ನಿನ್ನ ಅಂಶವನ್ನು ಬೆಳೆಸುವಂತಹ ಇನ್ನೊಬ್ಬ ಹುಟ್ಟುತ್ತಾನೆ. ಇನ್ನೊಬ್ಬಳಲ್ಲಿ ಕೇಶಿನಿಯಲ್ಲಿ ಆ ಒಬ್ಬ ಹುಟ್ಟುತ್ತಾನೆ, ಸುಮತಿಯಲ್ಲಿ ಇಷ್ಟು ಜನ ಹುಟ್ಟುತ್ತಾರೆ ಅಂತ ವರ ಕೊಡ್ತಾನೆ. ಆದ್ಮೇಲೆ ಸರಿ ಅರಮನೆಗೆ ಬಂದ ಮೇಲೆ ಇಬ್ಬರು ಸಹ ಗರ್ಭಿಣಿ ಇರುತ್ತೆ. ಕೇಶಿನಿ ಇವಳು ಅಸಮಂಜ ಅಂತ ಮಗ, ಅಸಮಂಜನ ವಿಷಯ ಮುಂದೆ ಬರುತ್ತೆ, ಇಲ್ಲೇ ಬರುತ್ತೆ. ಅಸಮಂಜನನ್ನ ಪಡಿತಾರೆ ಮಗನನ್ನಾಗಿ, ಒಬ್ಬನೇ ಮಗ. ಇವಳು ಒಂದು ಸೋರೆಕಾಯಿಯನ್ನ ಇವಳು ಹಿಡಿತಾಳೆ ಯಾರು ಸುಮತಿ. ಆಗ ಅದನ್ನ ನೋಡಿ ರಾಜನಿಗೆ ಜಾತ ಸರಿ ಇಲ್ಲ ಅಂತ ಹೇಳಿ ಅದನ್ನ ನಾಶ ಮಾಡೋದಕ್ಕೆ ಆತ ಪ್ರಯತ್ನ ಪಡ್ತಾನೆ. ಆಗ ಆಕಾಶವಾಣಿ ಆಗುತ್ತೆ, ಅಲ್ಲ ಇದು ನೀನ್ ಹೀಗ್ ಮಾಡೋದು ಸರಿಯಲ್ಲ, ಯಾಕೆಂದ್ರೆ ರುದ್ರನ ಅನುಗ್ರಹದಿಂದ ಇದು ನಿನಗೆ ಆಗಿರೋದು, ಹಾಗಾಗಿ ಇದರಲ್ಲಿ ಏನೋ ಒಂದು ವೈಶಿಷ್ಟ್ಯ ಇರಬೇಕು. ಆ ಸೋರೆಕಾಯಿಯಲ್ಲಿ ಇರುವಂತಹ ಬೀಜಗಳನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ತೆಗೆದಿಟ್ಟು ಅದನ್ನ ಘೃತಕುಂಭದಲ್ಲಿ ಕಾಪಾಡು ಅಂತ ಆಕಾಶವಾಣಿ ಆಗ ಆಯ್ತು ಅಂತ ಅವನು ಅಂದ್ರೆ ಯಾವುದೋ ಒಂದು ಉದ್ದೇಶ ಇರಬೇಕು, ಹಾಗೆ ನೀನು ಮಾಡೋ ಹಾಗಿಲ್ಲ, ಯಾಕೆಂದ್ರೆ ಮಹಾದೇವನೇ ಹೇಳಿದಾನೆ ಅಂತ ಹೇಳಿದ ಮೇಲೆ ಇದು ನೀನು ಈಗ ಮಾಡೋದು ಸರಿಯಲ್ಲ ನಾಶ ಮಾಡೋದು ಅಂತ ಹೇಳಿದಾಗ ಆಯ್ತು ಅಂತ ಅವನು ಅದೇ ಒಂದೊಂದು ಬೀಜವನ್ನು ತೆಗೆದು ಇಡ್ತಾನೆ. ಅದು 60,000 ಕುಂಭಗಳಲ್ಲಿ ಅದನ್ನ ಇಡುತ್ತಾನೆ ಘೃತ ಕುಂಭದಲ್ಲಿ. ಆಮೇಲೆ 60,000 ಮಕ್ಕಳಲ್ಲಿ ಹುಟ್ಟುತ್ತೆ ಅನ್ನೋದು ಒಂದು ಕಥೆ ಅಂದ್ರೆ ಮಾಡ್ತದೆ ಹೇಳ್ಬಿಟ್ಟೆ ನಾನು. ಆಯ್ತಾ, ಈ ಸುಮತಿಯ ಮಕ್ಕಳು ಸುಮತ್ಯಾಹ ತನಯ ತೃಪ್ತಾ ಪಿತು ಆದೇಶಕಾರಿಣ ತೇ ಹಯಂ ಅನ್ವೇಷಮಾಣ ತಮಂತಾರ್ ಮಹೀಂ ನ್ಯಥನನ್. ಸುಮತ್ಯಾಹ ತನಯ ಸುಮತಿಯ ಮಕ್ಕಳಾದ ತೃಪ್ತಾ ಮಹಾ ಗರ್ವಿಷ್ಠರಾದಂತಹ ಅವರು ಪಿತು ಆದೇಶಕಾರಿಣ
ತನ್ನ ತಂದೆ ಮಾಡಿದಂತಹ ಆಜ್ಞೆಯನ್ನ ಅಂದ್ರೆ ಹುಡ್ಕೊಂಡು ಬನ್ನಿ ಅಶ್ವವನ್ನ ಅಂತ ತಂದೆ ಆಜ್ಞೆ ಮಾಡಿದ. ಆತನ ಆಜ್ಞೆಯನ್ನ ಪಾಲಿಸ್ತಾ ಅವರು ಹಯಂ ಅನ್ವೇಷ ಮಾಡ ಕುದುರೆಯನ್ನು ಹುಡುಕ್ತಾ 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 ಸಮಂತಾತ ಎಲ್ಲ ಕಡೆಗೂ ಸಹ ಮಹೇಮನ್ಯನ್ ಆ ಭೂಮಿಯನ್ನ ಅಗದಗದಗದಗ ಹಾಕು. ಯಾಕೆಂದ್ರೆ ಪೃಥ್ವಿಯಲ್ಲೆಲ್ಲ ಹುಡುಕಿದ್ರು ಎಲ್ಲೂ ಸಿಗ್ಲಿಲ್ಲ, ಹಾಗಾದ್ರೆ ಎಲ್ಲ ಪಾತಾಳದಲ್ಲಿ ಇರ್ಬೋದಾದ್ರೆ ಭೂಮಿಯನ್ನೆಲ್ಲ ಅಗದಗದು ಹಾಕಿಬಿಟ್ರು. ಅಲ್ಲಿ ಏನಾಯ್ತು ಅಂದ್ರೆ ಅವರು ಅತ್ಯಂತ ಮೊದಲೇ ಅದ್ರ ಸ್ವಭಾವ ಮುಂದೆ ಏನಾಗುತ್ತೆ ಅನ್ನೋದಕ್ಕೋಸ್ಕರ ಮುಂದೆನೆ ಮೊದಲೇ ಹೇಳಿ ಆಗಿದೆ. ಅವ್ರು ಅತ್ಯಂತ ಗರ್ವಿಷ್ಠರಾಗಿದ್ರು, ಆದ್ರೆ ತಂದೆ ಮಾತನ್ನ ಪಾಲಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಅವರು ಕುದುರೆಯನ್ನ ಹುಡ್ಕೊಂಡು ಹೊರಟ್ರು. ಎಲ್ಲ ಸಿಗದೆ ಇದ್ದಾಗ ಹುಡುಕೇಬೇಕು ಅನ್ನುವಂತಹ ಒಂದು ಹಠ ಇದ್ದೇ ಇರುತ್ತೆ ಗರ್ವಿಷ್ಠರಿಗೆ, ಅದೊಂದಿರುತ್ತೆ ಮಾಡೋ ಮೇಲೆ ಅದನ್ನ ಮಾಡಕ್ಕೆ ಅವರು ಭೂಮಿಯನ್ನ ಅಗತ್ ಅಲ್ಲಿ ಒಳಗೊಳಗೆ ಹೋಗ್ತಾ ರಾಘುದೇಚ್ಯಾಂ ದಿಶಿ ಹಯಂ ದದೃಶು ಕಪಿಲಾಂತಿಕೆ ಯಶವಾಜಿ ಹರಶ್ಚೌರ ಆಸ್ತೆ ಮೀನಿತಲೋಚನ. ರಾಘುದೇಚ್ಯಾಂ ದಿಶಿ ಕಬಲ ಕಪಿಲಾಂತಿಕೆ ಹಯಂ ದದೃಶು ಯಶಃ ವಾಜಿಹರ ಚೌರ ಮೀನಿತಲೋಚನ ಆಸ್ತೆ ಅನ್ಯತಾ ಮನ್ಯತ. ರಾಘುದೇಚ್ಯಾಂ ಅಂದ್ರೆ ಈಶಾನ್ಯದ ದಿಕ್ಕಿನಲ್ಲಿ ಅಂದ್ರೆ ಆಗಿತ್ತಾಗಿತ್ತಾಗಿತ್ತಾ ಇದ್ದಾಗ ಅಂದ್ರೆ ಈಶಾನ್ಯದ ದಿಕ್ಕಿನಲ್ಲಿ ಪ್ರಾಗುರೇಚ್ಯಾಂ ದಿಶಿ ಈಶಾನ್ಯ ದಿಕ್ಕಿನಲ್ಲಿ ಕಪಿಲಾಂತಿಕೆ ಅಲ್ಲಿ ಇರುವಂತಹ ಕಪಿಲ ಮಹರ್ಷಿಗಳ ಹತ್ತಿರದಲ್ಲೇ ಹಯಂ ದದೃಶು ಅಲ್ಲಿ ಇವರ ಯಜ್ಞಾಶ್ವ ಇರೋದು ಕಣ್ಣಿಗೆ ಬಿತ್ತು. ಕಪಿಲ ಮಹರ್ಷಿ ಎಲ್ಲಿದ್ದಾರೆ ಅವರ ಪಕ್ಕದಲ್ಲಿ ಆ ಅಶ್ವ ಇರೋದು ಕಂಡಿತು. ಕಂಡ ತಕ್ಷಣ ಏಷಃ ವಾಜಿಹರ ಈ ಮುನಿನೇ ಈ ವಾಜಿ ಅಂದ್ರೆ ಅಶ್ವ ಅಶ್ವವನ್ನು ಕದ್ದಿದ್ದಾನೆ ಚೌರ ಎನ್ನು ಕಳ್ಳ ಆದ್ರೆ ಈಗ ನಮ್ಗೆ ಮೋಸ ಮಾಡೋಕ್ಕೋಸ್ಕರ ಮೀಲಿ ಕಲೋಚನ ಏ ಕಣ್ಣು ಮುಚ್ಕೊಂಡು ಕೂತು ಬಿಟ್ಟಿದ್ದಾನೆ. ಹಾಗಾಗಿ ಅನ್ಯತಾಂ ಅನ್ಯತಾಂ ಪಾಪ ಇಲ್ಲಿ ಷಷ್ಟಿ ಸಹಸ್ರಿಣ ವಿಧಾ ವಿಧಾಹ ಅಧ್ಯಯು ವಿಮೇಶ ತದಾಮನೆ. ಈಶಾನ್ಯ ದಿಕ್ಕಿನಲ್ಲಿ ಕುದುರೆ ಕಣ್ತು ಪಕ್ಕದಲ್ಲಿ ಕಪಿಲ ಮಹರ್ಷಿಗಳು ಧ್ಯಾನ ಮಗ್ನರಾಗಿ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಇವರು ಇವನೇ ಈ ಮುನಿಯೇ ನಮ್ಮ ಹಯವನ್ನ ಅಶುವನ್ನ ತದ್ದಿದ್ದು ಇವನ್ ಕಳ್ಳ ಅಂತ ಹೇಳಿ ಅನ್ಯತಾಂ ಅನ್ಯತಾಂ ಇವನ್ನ ಕೊಂದು ಬಿಡಿ ಕೊಂದು ಬಿಡಿ ಪಾಪ ಇವನು ತುಂಬಾ ಪಾಪಿಷ್ಠ ಇತಿ ಷಷ್ಟಿ ಸಹಸ್ರಿಣ 60,000 ಸಂಖ್ಯೆಯಲ್ಲಿರುವಂತಹ ಅವರು ಉದಾಯದ ಆಯುಧಗಳನ್ನು ಎತ್ತಿಕೊಂಡು ಅಭಿಯು ಮುನಿಯನ್ನ ಆಕ್ರಮಣ ಮಾಡೋದಕ್ಕೆ ಹೊರಟರು. ಆಗ ಸದಾ ಮುನಿಗೆ ಮುನ್ವಿ ಅದನ್ನೇ ಕಂಡು ಬಿಟ್ರು. ಇವನೇ ನಮ್ಮ ಅಜ್ಞಾಶವನ್ನ ಕದ್ದಿರೋದು ಕಳ್ಳ ಇವನು, ಹಾಗಾಗಿ ಇವನನ್ನ ಕೊಂದು ಬಿಡಿ ಕೊಂದು ಬಿಡಿ ಇವನು ಪಾಪಿಷ್ಠ ಅಂತ ಹೇಳಿ ಎಲ್ಲರೂ ಕೈಯಲ್ಲಿ ಆಯುಧಗಳನ್ನು ಹಿಡಿದುಕೊಂಡು 60,000 ಜನರು ಸಹ ಆತನ ಮೇಲೆ ಆಕ್ರಮಣಕ್ಕೆ ಸಿದ್ಧರಾದರು. ಆ ಕ್ಷಣದಲ್ಲಿ ಮುನಿಯು ತಮ್ಮ ಕಣ್ಣನ್ನ ತೆರೆದರು. ತೆರೆದ ತಕ್ಷಣ ಇದು ಒಂದು ವಿಶೇಷವಾದಂತಹ ವಿಷಯವನ್ನ ವ್ಯಾಸರು ಹೇಳ್ತಾರೆ ಚೆನ್ನಾಗಿ. ಸ್ವಶರೀರಾಗ್ನಿನಾ ತಾವತ್ ಮಹೇಂದ್ರ ಹತಚೇತ ಸಹ ಮಹದ್ಯತಿಕ್ರಮ ಹತಾಶ್ಮಸಾದ ಅಭವನ್ ಕ್ಷಣಾತ್. ತಾವತ್ ಮಹೇಂದ್ರ ಹೃತಚೇತಸ ಮಹದ್ವ್ಯತಿಕ್ರಮ ಹತಾ ತ್ವಶರಾರೆ ಶರೀರಾಗ್ನಿನ ಕ್ಷಣಾತ್ ಭಸ್ಮಸಾತ್ ಅವನ್. ತಾವತ್ ಅಷ್ಟರಲ್ಲಿ ಮಹೇಂದ್ರ ಹೃತಚೇತಸ ಇಂದ್ರ ಅವರ ಮನಸ್ಸನ್ನೆಲ್ಲ ಮಂಕುಗೊಳಿಸ್ಬಿಟ್ಟಿದ್ದ. ಅಂದ್ರೆ ಅವರ ಬುದ್ಧಿ ಯಾವ ರೀತಿಯಲ್ಲೂ ಕೆಲಸ ಮಾಡದೇ ಇದ್ದ ಹಾಗೆ ತನ್ನ ಹಿಡಿತಲ್ಲಿ ಇಟ್ಕೊಂಡ್ಬಿಟ್ಟಿದ್ದ. ಅಷ್ಟೇ ಅಲ್ಲ ಮಹದ್ವ್ಯತಿಕ್ರಮ ಹತ ಅಂತಹ ಮಹಾಪುರುಷರಿಗೆ ಮಾಡಿದಂತಹ ಅವಮಾನದಿಂದ ಸ್ವಶರೀರಾಗ್ನಿನ ಅವರ ಶರೀರದಲ್ಲಿಯೇ ಹುಟ್ಟಿಕೊಂಡಂತ ಕ್ಷಣಾತ್ ಒಂದು ಕ್ಷಣದಲ್ಲಿಯೇ ಭಸ್ಮಸಾತ್ ಎಲ್ಲರೂ ಭಸ್ಮವಾಗಿ ಬಿಟ್ಟರು. ಅವರ ವೃದ್ಧಿಗೆ ಮಂಕು ಕವಿದಿತ್ತು. ಅಂತಹ ಮುನಿಗಳ ಬಗ್ಗೆ ನಾವು ಹೀಗೆ ಮಾತಾಡ್ಬೋದಾ ಎನ್ನುವುದನ್ನು ಅವರು ಯೋಚಿಸಿದ್ರು. ಅಷ್ಟೇ ಅಲ್ಲ ಮುನಿಗೆ ಈ ರೀತಿಯಾಗಿ ತಿರಸ್ಕರಿಸಿತ್ತು ಎಲ್ಲವೂ ಸೇರಿಕೊಂಡು ಅಪ್ಪಲ್ಲಿ ಕಪಿಲ ಮುನಿ ಅದಕ್ಕೆ ಅವ್ರು ಹೇಳ್ತಾರೆ ಕಪಿಲ ಮುನಿಯೇ ತಮ್ಮ ದೃಷ್ಟಿಯಿಂದ ಅವರನ್ನು ಸುತ್ತು ಅಂತ ಹೇಳ್ತಾರೆ. ಅದು ಸರಿಯಲ್ಲ ಅಂತ ಮುಂದಿನ ಅವರ ಮಾಡಿದಂತಹ ಪಾಪ ಅವರಲ್ಲಿಯೇ ಅಗ್ನಿ ರೂಪದಲ್ಲಿ ಹೊರಗೆ ಬಂದು ಅವರನ್ನ ಸುಟ್ಟು ಹಾಕಿ ಬಿಡ್ತು. ಯಾಕೆ ಅಂದ್ರೆ ಮುನಿಗಳಾದವರು ಈ ರೀತಿಯಾದ ಕೆಲಸವನ್ನ ಮಾಡೋದಿಲ್ಲ. ಸಾಧುವಾದೋ ಮುನಿಗೋಪಭರ್ಜಿತ ನುಪೇಂದ್ರ ಪುತ್ರ ಇತಿ ಸತ್ವಕಾಮನಿ ಕಥಂ ತಮೋ ರೋಷಮಯಂ ವಿಭಾವ್ಯತೆ ಜಗತ್ ಪವಿತ್ರಾತ್ಮನಿ ಖೇ ರಜೋ ಭುವ. ಅದ್ಭುತ. ಮುನಿಗೋಪಭರ್ಜಿತ ನುಪೇಂದ್ರ ಪುತ್ರ ಇತಿ ನ ಸಾಧುವಾದ ತ್ವಥಾಮನಿ ಜಗತ್ ಪವಿತ್ರಾತ್ಮನಿ ಕಥಂ ರೋಷಮಯಂ ತಮಃ ವಿಭಾವ್ಯತೆ ಭುವ ರಜ ಖೇ ಇವ.
ಮುನಿ ಕೋಪ ಬರ್ತಿತ್ತ. ಮುನಿಗಳ ಕೋಪದ ಅಗ್ನಿಯಿಂದ ಸುಟ್ಟು ಹೋದರು ಕೃಪೇಂದ್ರ ಪುತ್ರ ರಾಜನ ಮಕ್ಕಳು. ಇತಿ ಈ ರೀತಿಯಾಗಿ ಕೆಲವರು ಹೇಳ್ತಾರೆ. ಇದು ಸರಿಯಾದ ಮಾತು ಅಲ್ಲ. ಯಾಕೆ ಕಪಿಲರ ಅಂತವರು ಸತ್ವಧಾಮನೇ, ಕೇವಲ ಸತ್ವಗುಣವನ್ನೇ ಆಶ್ರಯಿಸಿದಂಥವರು, ಸತ್ವಗುಣದಿಂದಲೇ ಅವರು ಕೂಡಿಕೊಂಡಿರೋರು, ರಜಗುಣ ಮತ್ತು ತಮೋಗುಣ ಅವರನ್ನ ಸ್ಪರ್ಶವೂ ಮಾಡದೇ ಇರುವಂತೆಲ್ಲ ಜಗತ್ ಪವಿತ್ರ ಆತ್ಮನಿ, ಜಗತ್ತನ್ನೇ ಪವಿತ್ರಗೊಳಿಸುವಂತಹ ಆತ್ಮ ಅವರು. ಅಂತಹವರಲ್ಲಿ ದೋಷಮಯಂ ತಮ, ಕೋಪ ಬರುವಂತಹ ಕೋಪವನ್ನು ಉಂಟು ಮಾಡುವಂತಹ ತಮೋಗುಣ ಎನ್ನುವುದು ತಮ್ಮಿದ್ದಾರೆ. ಹೇಗೆ ತಾನೇ ಊಹಿಸೋದಕ್ಕೆ ಸಾಧ್ಯ? ಭುವಃ ರಜಃ, ಭೂಮಿಯಲ್ಲಿ ಹುಟ್ಟಿದಂತಹ ಮೂಳು ಆಕಾಶದಲ್ಲಿ ಏನಾದರೂ ಸಂಬಂಧವನ್ನ ಏನು ಇಲ್ಲ. ಹಾಗಾಗಿ ತಮೋಗುಣದಲ್ಲಿ ಹುಟ್ಟುವಂತಹ ಕ್ರೋಧ ಮುನಿಗಳಲ್ಲಿ ಇತ್ತು ಅಂತ ಹೇಳೋದು ಸರಿಯಲ್ಲ. ಯಾಕೆಂದ್ರೆ ಅವರು ಕೇವಲ ಸತ್ವಗುಣದಿಂದ ಕೂಡಿರುವವರು ಅಷ್ಟೇ ಅಲ್ಲ, ಜಗತ್ತನ್ನ ಪವಿತ್ರಗೊಳಿಸುವಂತಹ ದೇಹ ಉಳ್ಳವರು. ಅಂತಹವರ ವಿಷಯದಲ್ಲಿ ಅವರು ಕೋಪಾಗ್ನಿಯಿಂದ ಅವರ ಕೋಪಾಗ್ನಿಯಿಂದ ಹುಟ್ಟಿಕೊಂಡ್ರು ಅಂತ ಕೆಲವರು ಹೇಳ್ತಾರೆ. ಅದು ಸರಿ ಇಲ್ಲ. ಯಾಕೆ ಯಸ್ವೇರಿತ ಸಾಂಖ್ಯಮಯೀ ದೃಢೇ ಹನು ಜಯ ಮುಮುಕ್ಷು ಸ್ಕರತೆ ದುರತ್ಯಯಂ ಭವಾನ್ ನಮ ಮೃತ್ಯು ಕಥಂ ವ್ಯವಶ್ಚಿತ ಪರ ಅನುಭೂತಸ್ಯ ಕಥಂ ಪೃಥಂ ಮತಿ. ಯಸ್ಯ ಇಹ ಸಾಂಖ್ಯಮಯೀ ದೃಢಾ ನೌಹು ಏರಿತ ಯಯ ಯಸ್ಯ ವಿಪಶ್ಚಿತ ಅಂತ ಅಲ್ಲಿಗೆ ತಗೊಳ್ಳಿ ಮೊನ್ನೆ ಸಲದಲ್ಲಿರುವುದು, ಅಥವಾ ಇನ್ನೊಂದು ರೀತಿಯ ಅನ್ವಯನ ಮಾಡಬಹುದು. ಆದ್ರೆ ಇದು ಸರಿ ಅಂತ ನನಗೆ ನೋಡಿ ಆಮೇಲೆ ಇನ್ನೊಂದು ರೀತಿಯ ಹೇಳಿ. ಯಯ ಮುಮುಕ್ಷು ದುರತ್ಯಯಂ ಭವಾರ್ಣವಂ ಮೃತ್ಯುಪಥಂ ತರತೆ ಪರಾತ್ಮಭೂತಸ್ಯ ಕಥಂ ಕೃತಂ ಮತಿ. ಅಂದ್ರೆ ಇಂತಹ ಜಗತ್ತನ್ನೇ ಪವಿತ್ರಗೊಳಿಸುವಷ್ಟು ಸಾಮರ್ಥ್ಯ ಇರುವಂತಹವರಲ್ಲಿ ಈ ರೀತಿಯಾಗಿ ಕೋಪ ಬಂತು, ಕೋಪದಿಂದ ಅವರೆಲ್ಲ ಸುಟ್ಟು ಹೋದ್ರು ಅನ್ನೋದು ಸರಿಯಲ್ಲ. ಯಾಕೆಂದ್ರೆ ಅವರು ಮಾಡಿದಂತಹ ಸಾಂಖ್ಯವನ್ನ ಆಧರಿಸಿ ಎಷ್ಟೋ ಜನ ಮೋಕ್ಷಗಳು ಮೋಕ್ಷವನ್ನು ಹೊಂದು ಬಿಟ್ಟಿದ್ದಾರೆ. ಯಸ್ಯ ಯಾವ ಕಪಿಲ ಮುನಿಗಳಿಂದ ಇಹ ಈ ಲೋಕದಲ್ಲಿ ಈರಿತ ಹೇಳಲ್ಪಟ್ಟ ಸಾಂಖ್ಯಮಯೇ ಪ್ರಧಾನ ಸಾಂಖ್ಯ ಶಾಸ್ತ್ರದ ಒಂದು ಗಟ್ಟಿಯಾದಂತಹ ನೌಕೆ ಇದೆಯಲ್ಲ, ಹೇಳಲ್ಪಟ್ಟಿರುವಂತಹ ನೌಕೆ ಅದು. ಯಯ ಯಾವ ಆ ನೌಕೆಯಿಂದ ಮುಮುಕ್ಷು ಮೋಕ್ಷವನ್ನು ಬಯಸುವಂತಹ ಎಲ್ಲ ಯೋಗಿಗಳು ದುರತ್ಯಯಂ ದಾಟಲು ಅಸಾಧ್ಯವಾದಂತಹ ಭವಾರ್ಣವಂ ಈ ಸಂಸಾರವೆಂಬ ಸಾಗರವನ್ನು ಮತ್ತು ಮೃತ್ಯು ಪಥಂ ಈ ಮೃತ್ಯುವಿನ ಮಾರ್ಗವನ್ನು ಸಹ ತರತೆ ದಾಟಿ ಬಿಡ್ತಾ ಇದ್ದಾನೆ. ಎಸ್ಸೆಪಶ್ಚಿತ ಅನ್ನತಗಳು ಎಂತಹ ಪಂಡಿತರಿಂದ ಯಾವ ಅತ್ಯಂತ ಜ್ಞಾನಿಗಳಾದಂತಹ ಅಪಶ್ಚಿತ ಷಷ್ಠಿ ಕಪಿಲರಿಗೆ ವಿಶೇಷ ಯಾವ ಆ ಜ್ಞಾನಿಗಳಾದ ಕಪಿಲರಿಂದ ಒಂದು ಸಾಂಖ್ಯಶಾಸ್ತ್ರವೆಂಬ ಒಂದು ಗಟ್ಟಿಯಾದಂತಹ ಒಂದು ನೌಕೆ ಸಿದ್ಧವಾಗಿದೆ ಲೋಕದಲ್ಲಿ, ಯಾವ ನೌಕೆಯನ್ನ ಆಶ್ರಯಿಸಿ ಮೋಕ್ಷವನ್ನ ಇಷ್ಟಪಡುವಂತಹವರು ಈ ಸಂಸಾರವೆಂಬ ಸಾಗರವನ್ನ ದಾಟೋದು ಸಾಧ್ಯ, ದುರತ್ಯಯ ದಾಟೋದು ಅಸಾಧ್ಯ. ಆದರೆ ಇವರು ಬರೆದಂತಹ ಆ ಸಾಂಖ್ಯಶಾಸ್ತ್ರ ಎಂಬ ಆ ನೌಕೆಯನ್ನು ಹಿಡಿದುಕೊಂಡು ಈ ಮರಣದ ಮಾರ್ಗವನ್ನು ಸಂಸಾರದ ಎಂಬ ಸಾಗರವನ್ನು ಸಹ ದಾಟಿಬಿಡ್ತಾರೆ. ಹಾಗೆ ಪರಾತ್ಮಭೂತಸ್ಯ ಪರಮಾತ್ಮನೇ ಆಗಿರುವಂತಹ ಇವರಲ್ಲಿ ಕಥಂ ಪೃಥಂ ಮತಿ, ಹೇಗೆ ತಾನೇ ಇವರಲ್ಲಿ ಇವನು ನನಗೆ ಬೈದ, ಇವನನ್ನ ನಾಶ ಮಾಡಬೇಕು ಎನ್ನುವಂತಹ ಅಥವಾ ದೇಶದ ಬುದ್ಧಿ ಬರೋದಕ್ಕೆ ಹೇಗೆ ಸಾಧ್ಯ? ಇಲ್ಲಿದ್ಲೇ ಬೇಕಾದ್ರೆ ವಿಭಶ್ಚಿತ ಪರಾತ್ಮಭೂತಸ್ಯ ಅಂತ ತಗೊಳ್ಬಹುದು. ಯಾವ ಆ ಸಾಂಖ್ಯಶಾಸ್ತ್ರವನ್ನು ಇಟ್ಟುಕೊಂಡು ಎಲ್ಲರೂ ಸಹ ಮೋಕ್ಷವನ್ನು ಬಯಸುವಂತಹವರೆಲ್ಲರೂ ಸಹ ಇದರಿಂದಲೇ ಸಂಸಾರದ ಸಾಗರವನ್ನು ದಾಟಿ ಬಿಡ್ತಾರೋ ಅಂದ್ರೆ ಎಲ್ಲರ ಬಂಧನದಿಂದ ಮುಕ್ತರಾಗಿ ಬಿಡ್ತಾರೋ ಅಂತಹ ಅತ್ಯಂತ ಜ್ಞಾನಿಯಾದ ಸ್ವಯಂ ಪರಮಾತ್ಮನ ಸ್ವರೂಪವೇ ಆದಂತಹ ಕಪಿಲರಿಗೆ ಈ ರೀತಿಯಾಗಿ ಭೇದ ಬುದ್ಧಿ ಇರೋದಕ್ಕೆ ಸಾಧ್ಯ. ಕೃತಜ್ಞತೆಗೆ ಭೇದ ಬುದ್ಧಿ ಅಂದ್ರೆ ಬೈದ ಹಾಗಾಗಿ ಇವನನ್ನು ನಾಶ ಮಾಡಬೇಕು ಎನ್ನುವಂತಹ ಬುದ್ಧಿ ಹೇಗೆ ತಾನೇ ಇರೋದಕ್ಕೆ ಸಾಧ್ಯ ಅಂತ ಅಲ್ಲಿ ಅಂದ್ರೆ ಕಪಿಲರ ಬಗ್ಗೆ ಆ ರೀತಿಯಾದಂತಹ ಮಾತು ಆಗಿನ ಕಾಲದಲ್ಲೇ ಇತ್ತು ಅಂತ ಆಯ್ತು. ಅದಕ್ಕೆ ಇವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಇನ್ನೊಬ್ಬ ಮಗ ಹುಟ್ಟಿದ ಅಂತ ಹೇಳಿದ್ರು. ಯೋಸಮಂಜಸ ಇತ್ಯುಕ್ತ ಸಖೇಶಿನ್ಯ ಅರ್ಪಾತ್ಮಜ ತಸ್ಯ ಪುತ್ರೋ ಅಂಶವಾನ್ ನಾಮ ಪಿತಾಮಹ ಹಿತೇರಥ. ಯಹ
ನೃಪಾತ್ಮಜ ಕೇಶಿನ್ಯಾ ನೃಪಾತ್ಮಜ ಅಷ್ಟು ಸರಿ ಕೇಶಿನ್ಯಾ ಅಷ್ಟೇ ಬೇರೆ ಬೇರೆ ಅರ್ಥ ಮಾಡ್ಕೊಂಡ್ರೆ ಯಹ ಅಸಮಂಜಸ ಸಹ ನೃಪಾತ್ಮಜ ಕೇಶಿನ್ಯಾ ತಸ್ಯ ಪುತ್ರ ಅಂಶುಮಾನ್ ನಾಮ ಪಿತಾಮಹಿತೇ ಯಹ ಅಸಮಂಜಸ ಅವನ ಹೆಸರು ಅಸಮಂಜ ಅಂತ ಅಂದ್ರೇನು ದೃಢವಾದ ಬುದ್ಧಿ ಇಲ್ಲದೆ ಇರುವವನು ಅಂತ ಅದನ್ನ ಇಲ್ಲಿ ತಗೊಳ್ತಾರೆ ಅವನ ಹೆಸರು ಅಸಮಂಜ ಅಂತ ಕೆಲವರು ಹೇಳ್ತಾರೆ ಆದ್ರೆ ನಿಜವಾಗಿಯೂ ಅವನು ಅಸಮಂಜಸನೇ ಅಂತ ಶ್ರೀಯ ಇದರಲ್ಲಿ ಟಿಪ್ಪಣಿಯಲ್ಲಿ ಅವರು ಬರೀತಾರೆ ಆತ ಸಹ ನೃಪಾತ್ಮಜ ಅವನು ಸಹ ಸಗರನ ಮಗನೇ ಕೇಶಿನ್ಯ ಕೇಶಿನಿಯ ಹೊಟ್ಟೆಯಲ್ಲಿ ಹುಟ್ಟಿದವನು ತಸ್ಯ ಪುತ್ರ ಅಸಮಂಜಸನ ಮಗ ಅಂಶುಮಾನ್ ನಾಮ ಅಂಶುಮಾನ್ ಏನು ಪಿತಾಮಹ ಇದೆ ರಥ ಅವನಿಗೆ ಅಜ್ಜನ ಬಗ್ಗೆ ಬಹಳ ಪ್ರೀತಿ ತಂದೆಯ ವಿಷಯ ಏನಾಯ್ತು ಅಂತ ಮುಂದೆ ಹೇಳ್ತಾರೆ ಅವನು ಯಾವಾಗ್ಲೂ ಅಜ್ಜನ ಮಾತನ್ನು ಪಾಲಿಸ್ತಾ ಯಾವಾಗ್ಲೂ ಅವನ ಜೊತೆಗೇನೆ ಈ ಅಸಮಂಜಸನ ಕಥೆ ಏನು ಅಂದ್ರೆ ಅಸಮಂಜಸ ಆತ್ಮಾನಂ ದರ್ಶಯನ್ ಅಸಮಂಜಸಂ ಜಾತಿ ಸ್ಮರ ಸಂಗಾತ ಯೋಗಿ ಯೋಗಾದ್ವಿಚಾಲಿತ ಇಲ್ಲಿ ಸ್ವಲ್ಪ ಭರತನ ಒಂದು ಕಥೆಯನ್ನು ನೆನಪು ಮಾಡ್ಕೊಂಡು ಅಸಮಂಜಸ ಆತ್ಮಾನಂ ಅಸಮಂಜಸಂ ದರ್ಶಯನ್ ಜಾತಿ ಸ್ಮರ ಪುರಾ ಯೋಗಿ ಸಂಗಾತ್ ಯೋಗಾತ್ ವಿಚಾಲಿತ ಅಸಮಂಜಸ ಅಸಮಂಜಸ ಎನ್ನುವ ಅವನು ಆತ್ಮಾನಂ ತನ್ನನ್ನ ಅಸಮಂಜಸಂ ಅಂದ್ರೆ ತಾನು ಸರಿಯಾದ ರೀತಿಯಲ್ಲಿ ಇಲ್ಲ ಅಂದ್ರೆ ಮನಸ್ಸಿಗೆ ಬಂದಂಗೆ ಮಾಡ್ತಾ ಇರ್ತಾನೆ ಬುದ್ಧಿ ಸ್ವಾಧೀನದಲ್ಲಿ ಇಲ್ಲ ಎನ್ನುವ ರೀತಿಯಲ್ಲಿ ತನ್ನನ್ನ ದರ್ಶೆಯನ್ನ ತೋರ್ಪಡಿಸ್ಕೊಳ್ತಾ ಇದ್ದ ಜನರ ಎದುರಿಗೆ ಅಂದ್ರೆ ತಾನು ಯಾವ್ದು ಹೇಳಿದ್ ನಾನು ಕೇಳಲ್ಲ ಎಲ್ಲರಿಗೂ ಸಹ ತೊಂದರೆ ಕೊಡ್ತೇನೆ ಬುದ್ಧಿ ತನಗೆ ಸ್ವಾಧೀನದಲ್ಲಿಲ್ಲ ಈ ರೀತಿಯಾದಂಗೆ ತನ್ನ ವ್ಯವಹಾರವನ್ನು ತೋರಿಸ್ಕೊಳ್ತಾ ಇದ್ದ ಆದ್ರೆ ಅವನೇನು ಜಾತಿ ಸ್ಮರ ಜಾತಿ ಸ್ಮರ ಅಂದ್ರೆ ಏನಂತಂದ್ರೆ ಹಿಂದಿನ ಜನ್ಮದ ಸ್ಮರಣೆ ಅವನಿಗೆ ಅವನೇನಾಗಿದ್ದ ಆಗ ಪುರ ಯೋಗಿ ಅವನು ಬಹಳ ಯೋಗಿ ಆಗಿದ್ದ ಆದರೆ ಸಂಗಾತ್ ಯಾವುದೋ ಸಹವಾಸದಿಂದ ಆ ಯೋಗದಿಂದ ಅವನು ವಿಚಾರಿತ ಬಿಡುಗಡೆ ಅಂದ್ರೆ ಬೇರೆ ಕಡೆಗೆ ಬಂದ ಅಂದ್ರೆ ಯೋಗ ಮಾರ್ಗಕ್ಕೆ ಹೋಗಿದೆ ಮತ್ತೆ ಹುಟ್ಟುವಂತಹ ರೀತಿಯಾಗಿ ಹುಟ್ಟುವಂತಹ ಮಾರ್ಗಕ್ಕೆ ಅವನು ಬಂದ ಅವನು ಹಿಂದಿನ ಜನ್ಮದ ಸ್ಮರಣೆ ಇತ್ತು ಅಸಮಂಜಸ ಅವನು ತನ್ನನ್ನ ತಾನು ಬಹಳ ಬುದ್ಧಿವಂತನಾದರೂ ಸಹ ಇಲ್ಲ ನೀನ್ ಹೆಸರು ಇಟ್ಟಿದ್ದ ಹಾಗೆ ನಾನು ಅಸಮಂಜಸನೇ ಎನ್ನುವ ರೀತಿಯಲ್ಲಿ ತನ್ನ ವ್ಯವಹಾರವನ್ನು ತೋರಿಸ್ಕೊಳ್ತಾ ಇದ್ದ ಎಲ್ಲರೂ ತಮ್ಮ ಬಯಸ್ಕೊಳ್ತಾ ಇದ್ದ ಅವನಿಗೆ ಹಿಂದಿನ ಜನ್ಮದ ಸ್ಮರಣೆ ಇತ್ತು ಅವನು ಹಿಂದಿನ ಜನ್ಮದಲ್ಲಿ ಒಂದು ಯೋಗಿ ಆಗಿದ್ದ ಆದ್ರೆ ಸಹವಾಸ ದೋಷದಿಂದ ಅವನು ಯೋಗದಿಂದ ಭ್ರಷ್ಟನಾಗಿ ಬಿಟ್ಟಿದ್ದ ಹಾಗಾಗಿ ಇಲ್ಲಿ ಈಗ ಆಯ್ತಲ್ಲ ಅವನಿಗೆ ಹಿಂದಿನ ಇದು ಇಟ್ಟಿದ್ರಿಂದ ಅವನು ತನ್ನ ದಾರಿಯನ್ನ ಅವನು ತಿಳ್ಕೊಂಡಿದ್ದ ತಿಳ್ಕೊಂಡ್ರೆ ತಕ್ಷಣ ಇದಾಗಲ್ಲ ಹಾಗೆಲ್ಲ ಹೋಗಕ್ಕಾಗಲ್ಲ ರಾಜನ ಮಗ ಅದಕ್ಕೆ ಅವನು ಏನ್ ಮಾಡ್ತಿದ್ದ ಆಚರಣ ಗರ್ಹಿತಂ ಲೋಕೆ ಜ್ಞಾತಿ ನಾಂ ಕರ್ಮವೇ ಪ್ರಿಯಂ ಕರವ್ಯಾಂ ಕ್ರೀಡತೋ ಬಾಲಾನ ಪ್ರಾಸ್ಯತ್ ಉದ್ವೇಜಯಂ ಜನಂ ಲೋಕೆ ಗರ್ಹಿತಂ ಕರ್ಮ ಜ್ಞಾತೀನಾಂ ವಿಪ್ರಯಂ ಕರ್ಮ ಆಚರಣ ಜನಂ ಉದ್ವೇಜಯನ್ ಕರವ್ಯಾಂ ಕ್ರೀಡತಃ ಬಲಾನ ಪ್ರಾಸ್ಯತ್ ಅಂದ್ರೆ ತಾನು ಮನಸ್ಸಿಗೆ ಬಂದಂಗೆ ಮಾಡುವನು ಕೆಟ್ಟ ಕೆಲಸವನ್ನು ಮಾಡೋಣ ಎನ್ನುವ ರೀತಿಯಲ್ಲೇ ನಡ್ಕೊಳ್ತಾ ಲೋಕೇ ಗರ್ಹಿತಂ ಲೋಕದಲ್ಲಿ ಯಾವುದು ನಿಂದ್ಯವೋ ಅಂದ್ರೆ ಯಾವುದನ್ನ ಮಾಡಬಾರ್ದೋ ಅಂತಹ ಕೆಲಸವನ್ನ ಅಷ್ಟೇ ಅಲ್ಲ ಜ್ಞಾತೀನಾಂ ತನ್ನ ಬಂಧು ಬಾಂಧವರಿಗೂ ಸಹ ವಿಪ್ರಿಯಂ ಅವರಿಗೂ ಹಿಡಿದೇ ಇರುವಂತಹ ಕೆಲಸವನ್ನ ಆಚರಣ ಜನಂ ಉದ್ವೇಜಯನ್ ಅಷ್ಟೇ ಎಲ್ಲ ಪ್ರಜೆಗಳನ್ನು ಸಹ ಉದ್ವೇಗದಿಂದ ಕೂಡಿರುವವರನ್ನಾಗಿ ಮಾಡಿ ಹೇಗೆ ಉದ್ವೇಗದಿಂದ ಕೊಡೋದು ಅಂದ್ರೆ ಸರವ್ಯಾಂ ಕ್ರೀಡತಃ ಸಾರಿ ಕ್ರೀಡತಃ ಬಾಲ ಸರವ್ಯಾಂ ಪ್ರಾಶ್ನೆ ಮಾಡ್ತವೆ ಆಡ್ತಾ ಇರುವಂತಹ ಮಕ್ಕಳನ್ನ ಅಲ್ಲಿ ಸರಿಯನ್ನೋದಿಗೆ ತೆಗೆದುಕೊಂಡು ಎಸ್ಸು ಬಿಡ್ತಾರೆ ಅಂದ್ರೆ ಎಲ್ಲರಿಗೂ ಸಹ ಇವನು ಬಂದ ಅಂದ್ರೆ ತಮ್ಮ ಮಕ್ಕಳ ಬಗ್ಗೆ ಹೆದರಿಕೆ ಉಂಟಾಗುತ್ತಿತ್ತು ಏನಾಗುತ್ತೋ ಅಂತ ಮಕ್ಕಳು ಏನ್ ಮಾಡ್ತಾರೆ ಹೀಗೆ ಆಡ್ತಾ ಇರುವಂತಹ ಮಕ್ಕಳನ್ನ ಎತ್ಕೊಂಡು ಎತ್ಕೊಂಡು ಹೋಗಿ ಸರಿಯನ್ನೋದೇಲೆ ಎಸ್ಸು ಬಿಡ್ತಿದ್ದ ಯಾರಿಗೂ ಸಹ ಒಳ್ಳೆಯ ಪ್ರಿಯವಾದ ಕೆಲಸ ಮಾಡ್ತಾ ಇರಲಿಲ್ಲ ಮತ್ತೆ ನಿಂದ್ಯವಾದ ಕೆಲಸವನ್ನೇ ಮಾಡ್ತಾ ಇತ್ತು ಹೀಗೆ ಇವನು ಹೀಗೆ ಮಾಡ್ತಾ ಇದ್ದಾನೆ ಎನ್ನುವಂತಹ ವಿಷಯ ದೇಶದಲ್ಲೆಲ್ಲ ಪ್ರಚಾರವಾಯ್ತು ಏವ ಮೃತ ಪರಿತ್ಯಕ್ತಃ ಪಿತ್ರಾ ಸ್ನೇಹಂ ಅಪೋಕ್ಯ ವೈ ಯೋಗೇಶ್ವರ್ಯೇಣ ಬಾಲಾನ್ ಸಂತಾನ ದರ್ಶಯಿತ್ವಾ ತತೋ ಯಯಂ ಏವ ಮೃತ ಪಿತ್ರಾ ಸ್ನೇಹಂ ಅಪೋಹ್ಯ ಪರಿತ್ಯಕ್ತಃ ವೈ ಯೋಗೇಶ್ವರ್ಯೇಣ ತಾನ ಬಾಲಾನ್ ದರ್ಶಯಿತ್ವಾ ತತಃ
ಹಾಗೆ ಆ ದೇಶದಿಂದ ಹೊರಗೆ ಹೋಗ್ಬೇಕಾಗಿತ್ತು ಅಂದ್ರೆ ಸ್ವತಂತ್ರವಾಗಿ ತನ್ನ ಏನು ಯೋಗದ ಮಾರ್ಗವನ್ನ ಕಂಡುಹಿಡ್ಕೊಂಡು ಹೋಗ್ಬೇಕು. ಅದಕ್ಕೆ ಸರಿಯಾಗಿ ಏವಮೃತ ಈ ರೀತಿಯಾಗಿ ನಡ್ಕೊಳ್ತಾ ಇರುವಂತಹ ಆ ಮಗನನ್ನ ಸ್ನೇಹ ಪಿತ್ರ ತಂದೆಯರು ಸ್ನೇಹಂ ಅಪೋಹ್ಯ ಅವನ ಮಗ ಇಂತಹ ಪ್ರೀತಿಯನ್ನು ಸಹ ಬಿಟ್ಟು ಪರಿತ್ಯಕ್ತ ವೈ ಅವನನ್ನ ರಾಜ್ಯದಿಂದ ಓಡಿಸಿಬಿಟ್ಟ. ಓಡಿಸ ಅಂದ್ರೆ ಕಳಿಸುವಾಗ ಏನ್ ಮಾಡ್ದ ಇವನು ಯೋಗೇಶ್ವರ್ಯೇನ ತನ್ನಲ್ಲಿದ್ದಂತಹ ಅಂದ್ರೆ ಹಿಂದಿನ ಎಲ್ಲ ಅವನಿಗೆ ಯೋಗದ ಒಂದು ಸ್ವಾಧೀನ ಇತ್ತಲ್ಲ ಆ ಯೋಗದ ಬಲದಿಂದ ತಾನ್ ಬಾಲ ಯಾವ ಯಾವ ಹುಡುಗರನ್ನ ಅವನು ಸರಿಯನ್ನ ನನಗೆ ಎಸೆದಿದ್ದನೋ ಅವರನ್ನೆಲ್ಲ ದರ್ಶಯಿತ್ವ ಮತ್ತೆ ಆ ಸರಿಯ ನದಿಯಿಂದ ಹೊರಬರುವ ಹಾಗೆ ಮಾಡಿ ಅಂದ್ರೆ ಅವರಿಗೆಲ್ಲ ಬದುಕುವ ಹಾಗೆ ಮಾಡಿ ಸ್ವತಃ ಹೇಳು ಅಲ್ಲಿಂದ ಹೊರಟ. ಆ ಮಕ್ಕಳನ್ನೆಲ್ಲ ಮತ್ತೆ ಬದುಕುವ ಹಾಗೆ ಮಾಡಿ ಎಲ್ಲರೂ ಅವರವ್ರ ಮನೆಗೆ ಹೋಗುವ ಹಾಗೆ ಮಾಡಿ ಅವನ ಕಾರ್ಯ ಪೂರೈಸಿತು ಅಂದ್ರೆ ದೇಶದಿಂದ ಹೊರಗೆ ಹೋಗಬೇಕು. ಅದಕ್ಕೆ ಸರಿಯಾದಂತಹ ವ್ಯವಸ್ಥೆ ಮಾಡಿಕೊಂಡು ಯಾವಾಗ ತಂದೆ ಮಗ ಇಂತಹ ಸ್ನೇಹಿತ ಅವನನ್ನ ಪ್ರಜೆಗಳಿಗೆ ತೊಂದರೆ ಕೊಡ್ತಾ ಇದ್ದಾನೆ ಅನ್ನುವಂತಹ ಭಾವದಿಂದ ಅವನನ್ನ ದೇಶದಿಂದ ಓಡಿಸಿದ್ನು. ಹೋಗೋದಕ್ಕೆ ಮೊದಲು ತನ್ನ ಯೋಗದ ಬಲದಿಂದ ಯಾವ ಮಕ್ಕಳನ್ನ ಅವನು ಸರಿ ನದಿಯಲ್ಲಿ ಎದ್ದಿದ್ನೋ ಅವರೆಲ್ಲ ಮತ್ತೆ ಬದುಕು ಹಾಗೆ ಮಾಡಿ ಅಲ್ಲಿಂದ ಹೊರಟು ಬಿಟ್ಟ. ಅಯೋಧ್ಯಾವಾಸಿನ ಸರ್ವೇ ಬಾಲಕಾನ್ ಪುನರಾಗತ ದೃಷ್ಟ ವಿಶಿಸ್ಮಿರೇ ರಾಜನ್ ಪುನರಾಗತಾನ ಬಾಲಕಾನ್ ದೃಶ್ಯ ಸರ್ವೇ ಚೋರಿತ ವಿಶಿಸ್ಮಿರೇ ಬೇರೆಯಾದಂತ
ಅಂತಹ ಒಬ್ಬ ಪರಮಾತ್ಮ ಇದು ಪರಮಾತ್ಮನೇನು ಅಂತಹ ಸ್ವಾಮ ನಿನ್ನ ಸುಮ್ನೆ ನೋಡೋದಲ್ಲ, ಪ್ರತ್ಯಕ್ಷ ಅಲ್ಲ, ಸಮಾಧಿ ಯುಕ್ತಿಗೆ ಸಮಾಧಿಯೇ ಮೊದಲಾದಂತಹ ಅನೇಕ ರೀತಿಯ ಉಪಾಯಗಳಿಂದಲೂ ಅದ್ಯಾಪಿ ಇಂದಿಗೂ ಸಹ ನ ಪಶ್ಯತಿ ನ ಬುದ್ಧೆ, ನಿನ್ನನ್ನು ನೋಡಕ್ಕೂ ಆಗಿಲ್ಲ, ನಿನ್ನ ತಿಳಿಯಕ್ಕೂ ಆಗಿಲ್ಲ. ಬ್ರಹ್ಮನಿಗೂ ಸಹ ಅಂದ್ರೆ ಯಾರು ಸೃಷ್ಟಿಯನ್ನು ಮಾಡ್ತಾ ಇದ್ದಾನೋ ಅಂತಹ ಬ್ರಹ್ಮನಿಗೂ ಸಹ ತನಗಿಂತ ಬೇರೆ ಆದಂತಹ ಒಬ್ಬ ಪರಮಾತ್ಮನಾದಂತಹ ನಿನ್ನ ಯಾವುದೇ ಉಪಾಯ ಸಮಾಧಿ ಯೋಗ ಅಷ್ಟಂಗ ಯೋಗ ಇತ್ಯಾದಿ ಎಲ್ಲ ಉಪಾಯಗಳಿಂದಲೂ ಸಹ ಇಂದಿನವರೆಗೂ ಅದಕ್ಕೆ ಇಂದಿನವರೆಗೂ ನಿನ್ನನ್ನು ನೋಡಕ್ಕೂ ಆಗಿಲ್ಲ, ನಿನ್ನ ತಿಳ್ಕೊಳಕ್ಕೂ ಆಗಿಲ್ಲ. ಅಪರೇ ಕುತಃ ಉಳಿದವ್ರ ಬಗ್ಗೆ ಅಂದ್ರೆ ನಮ್ಮಂಥವ್ರ ಬಗ್ಗೆ ಹೇಳೋದೇನಿದೆ? ಅಪರೆ ಅಂತ ಹೇಳಿದ್ರೆ ಅವನು ಅಜ ಅಂದ್ರೆ ಅವನು ಮೊದಲು ಹುಟ್ಟಿದವನು, ಈಗ ನಾವೆಲ್ಲ ಆಮೇಲೆ ಹುಟ್ಟಿದವರು, ಈಗ ಅವರು ಎಂತ ನಾವು ತುಂಬಾ ಇತ್ತೀಚಿನವರು, ಮೊದಲವ್ರಿಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮಂತೆ ಸಾಧ್ಯವೇ ಇಲ್ಲ. ಅಂದ್ರೆ ನಾವು ಹುಟ್ಟಿರೋದು ಹೇಗೆ, ಸಸ್ಯ ಆ ಸೃಷ್ಟಿಕರ್ತನಾದ ನಮ್ಮನ ಮನಸ್ ಶರೀರ ಧೀ ವಿಸರ್ಗ ಸೃಷ್ಟಿ, ಅವನ ಮನಸ್ಸು ಶರೀರ ಮತ್ತು ಬುದ್ಧಿಯಿಂದ. ಇದನ್ನ ಚೆನ್ನಾಗಿ ತಗೊಂಡಿದ್ದಾರೆ ಶ್ರೀದ್ರಿಯದಲ್ಲಿ. ಮನಸ್ಸು ಸತ್ವಗುಣದಿಂದ ಹುಟ್ಟಿರುವಂತದ್ದು, ಅಹಂಕಾರ ಸತ್ವ ಅಹಂಕಾರದಲ್ಲಿ ಸತ್ವಗುಣದ ವೈಕಾರಿಕದಿಂದ ಹುಟ್ಟಿರುವಂತದ್ದು ಅದು ಸತ್ವಗುಣ ಅಂತ. ಶರೀರ ಹುಟ್ಟಿರೋದು ತಮೋಗುಣದಿಂದ, ಹಾಗೇನೆ ಬುದ್ಧಿ ಹುಟ್ಟಿರೋದು ರಜೋಗುಣದಿಂದ. ಅಂದ್ರೆ ಅವನಲ್ಲಿಯೂ ಸಹ ಸೃಷ್ಟಿಯನ್ನು ಮಾಡುವಾಗ ಇವುಗಳೆಲ್ಲೂ ಕೆಲಸ ಮಾಡುತ್ತೆ, ಅವನ ಮನಸ್ಸು ಅವನ ಶರೀರ ಅವನ ಬುದ್ಧಿ ಅಂದ್ರೇನು, ಸತ್ವಗುಣ ತಮೋಗುಣ ಮತ್ತು ರಜೋಗುಣ ಇವುಗಳಿಂದ ವಿಸರ್ಗ ಸೃಷ್ಟ. ವಿಸರ್ಗ ಅಂತ ಹೇಳಿದ್ರೆ ಅನೇಕ ರೀತಿಯ ಅಂದ್ರೇನು, ಸತ್ವಗುಣ ಸಂಪನ್ನರಾಗಿ ದೇವತೆಗಳು, ರಜೋಗುಣ ತಮೋಗುಣ ಸಂಪನ್ನರಾಗಿ ಮನುಷ್ಯರು, ಕೇವಲ ತಮೋಗುಣ ಸಂಪನ್ನರಾಗಿ ಪ್ರಾಣಿಗಳು, ಹೀಗೆ ದೇವತೆಗಳು ಮನುಷ್ಯರು ಪ್ರಾಣಿಗಳು ಈ ರೀತಿಯಾಗಿ ವಿಸರ್ಗ ಅಂದ್ರೆ ವಿವಿಧ ಸರ್ಗ ಅಂತ ಅನೇಕ ರೀತಿಯ ಸೃಷ್ಟಿಗಳು ಆದಂತಹವರು ನಾವು ವಯಂ ಅವಕಾಶ. ಹಾಗಿರುವಾಗ ನಿನ್ನ ಬಗ್ಗೆ ನಾವು ಏನೂ ತಿಳಿದ ಅಪ್ರಕಾಶ ಅಂದ್ರೆ ನಾವೆಲ್ಲರೂ ಸಹ ಅದರ ವಿಷಯದಲ್ಲಿ ಅಜ್ಞರೇ ಎನ್ನುವುದು ತಿಳಿದಂತಹ ವಿಷಯ. ಹಾಗಾಗಿ ನಾವು ಆ ಪರಮಾತ್ಮನನ್ನ ತಿಳಿಯೋದಕ್ಕೆ ಸಾಧ್ಯ, ಅಂತಹ ಸೃಷ್ಟಿಕರ್ತನಾದಂತಹ ಬ್ರಹ್ಮನಿಗೆ ಸಾಧ್ಯವಾಗಿಲ್ಲ. ತನಗಿಂತ ಬೇರೆ ಆದಂತಹ ಪರಬ್ರಹ್ಮ ಇದ್ದಾನೆ, ಪರಮಾತ್ಮ ಇದ್ದಾನೆ, ಅವನನ್ನ ಪ್ರತ್ಯಕ್ಷವಾಗಿ ನೋಡೋದಿರ್ಲಿ, ಸಮಾಧಿ ಮೊದಲಾದಂತಹ ಅನೇಕ ರೀತಿಯ ಉಪಾಯಗಳಿಂದಲೂ ಸಹ ಅವನಿಗೆ ನೋಡೋಕ್ಕಾಗಿಲ್ಲ, ತಿಳಿಯೋದಕ್ಕೂ ಆಗಿಲ್ಲ. ಹಾಗಿರುವಾಗ ಇತ್ತೀಚಿನವರು ನಾವು ಯಾರು, ಅವನ ಸೃಷ್ಟಿಗಳು ಎಲ್ಲ ಎಂತಹ ಸೃಷ್ಟಿಗಳು, ಅವನ ಸತ್ವಗುಣ ರಜೋಗುಣ ತಮೋಗುಣಗಳಿಂದ ಹೊರಬಂದಂತಹ ಅನೇಕ ರೀತಿಯ ಜೀವಿಗಳ ಆದಂತಹ ನಾವುಗಳು ಮತ್ತೆ ನಮಗೆ ಗೊತ್ತಿಲ್ಲ ಅಂತ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲವೇ ಇಲ್ಲ. ಹಾಗಾದ್ರೆ ಈ ಅಪರೆ ಕುತಃ ಅಂತ ತಗೊಂಡ್ರಲ್ಲ, ಹಾಗಾದ್ರೆ ಈ ಅಪರೆ ಅಂದ್ರೆ ಇತ್ತೀಚಿನವರು ಏನನ್ನ ನೋಡ್ತಾರೆ? ಹಾಗಾದ್ರೆ ಏನೋ ಅಂತ ತಿಳ್ಕೊಂಡು ಜ್ಞಾನ ಬಂದಿರುತ್ತೆ ತಾನೇ, ಏನನ್ನ ನೋಡ್ತಾರೆ? ಏ ದೇಹ ಬಾಜ ಶ್ರವಣ ಪ್ರಧಾನಾ ಗುಣಾನ್ ವಿಪರ್ಶ್ಯನ್ ಕುತ ವಾತಮಶ್ಚ ಎನ್ ಮಾಯಾ ಮೋಹಿತ ಚೇತಸಸ್ತೆ ವಿದುಹು ಸ್ವಸಂಸ್ಥಂ ನ ಬಹಿಃಪ್ರಕಾಶ. ಏ ದೇಹ ಬಾಜ ತ್ರಿಗುಣ ಪ್ರಧಾನ ಗುಣಾನ್ ವಿಪಶ್ಯಂತೆ ಮುತ ವಾ ತಮ ತಮ ಎನ್ ಮಾಯಾ ಮೋಹಿತ ಚೇತಸ ತೇ ಬಹಿಃ ಪ್ರಕಾಶ ಸ್ವಸಂಸ್ಥಂ ನ ವಿದು. ಏ ದೇಹ ಬಾಜ ಯಾರು ಈ ದೇಹವನ್ನ ಧರಿಸಿದಾರೋ ಅಂದ್ರೆ ಇತ್ತೀಚಿನವರು ಅವರೆಲ್ಲರೂ ಸಹ ಅಂದ್ರೆ ದೇವತೆಯ ಮನುಷ್ಯಾದಿಗಳ ರೂಪವನ್ನು ಪಡೆದಂತಹ ಇತ್ತೀಚಿನ ಬ್ರಹ್ಮನ ಸೃಷ್ಟಿಯಾದಂತಹ ಇವರು ತ್ರಿಗುಣ ಪ್ರಧಾನ. ಅವ್ರು ಹುಟ್ಟೋದು ಹೇಗೆ? ಕೇವಲ ಸತ್ವಗುಣ ಸಂಪನ್ನರಾದಾಗ ಅವರು ದೇವತೆಗಳಾಗ್ತಾರೆ, ರಜೋಗುಣರಾದಾಗ ಮನುಷ್ಯರಾಗ್ತಾರೆ, ತಮೋಗುಣ ಗೋಷ್ಠಿಯಾದಾಗ ಪ್ರಾಣಿಗಳಾಗ್ತಾರೆ. ಹಾಗಾಗಿ ಆ ಗುಣಗಳು ಅವರಲ್ಲಿ ಪ್ರಧಾನವಾಗಿ ನೆಲೆಸಿರುತ್ತೆ. ಹಾಗಾದಾಗ ಅವರು ಏನನ್ನು ನೋಡ್ತಾರೆ? ಗುಣಾನ್ ವಿಪಶ್ಯಂತೆ, ಅವರು ಆ ಗುಣಗಳನ್ನೇ ನೋಡ್ತಾರೆಯೇ ಹೊರತು ಅಥವಾ ಉತವಾ ತಮಃ ಚ ತಮಸ್ಸನ್ನೇ ನೋಡ್ತಾರೆ. ಅಂದ್ರೆ ಅವರಿಗೆ ಎಲ್ಲದರ ವಿಷಯದಲ್ಲೂ ಸಹ ಕತ್ತಲೆಯೇ ಇರುತ್ತೆ, ಅಂದ್ರೆ ಎಲ್ಲದರ ವಿಷಯದಲ್ಲೂ ಅಜ್ಞಾನವೇ ಇಲ್ಲ. ತಾವು ಅವರೆಲ್ಲರೂ ಸಹ ಮೂರು ಗುಣಗಳಿಂದ ಪ್ರಧಾನರಾಗಿ ಹುಟ್ಟಿದ್ದರಿಂದ ಆ ಮೂರು ಗುಣಗಳಿಂದ ಆಗುವಂತಹ ವ್ಯತ್ಯಾಸವನ್ನೇ ಗಮನಿಸ್ತಾ ಇರ್ತಾರೆ ಅಥವಾ ಕೇವಲ ಅಜ್ಞಾನವನ್ನು ಹೊಂದಿರ್ತಾರೆ. ಯಾಕೆ ಹಾಗಾಗಿರುತ್ತೆ ಅಂತ ಹೇಳಿದ್ರೆ,
ಏನಾಗುತ್ತೆ, ಅವರ ಬುದ್ಧಿಗಳೆಲ್ಲವೂ ಸಹ ಪರಾಧೀನವಾಗಿಬಿಡುತ್ತೆ. ಆಗ ಮೋಹಿತ ಚೇತಸ ಮೋಹಗಂಡ ಮನಸ್ಸುಳ್ಳವರಾಗಿ, ಅಂದ್ರೆ ಜಾಗೃತ ಅವಸ್ಥೆಯಲ್ಲಿ ಏನು ನೋಡ್ತಾರೋ, ಸ್ವಪ್ನಾವಸ್ಥೆಯಲ್ಲಿ ಏನು ನೋಡ್ತಾರೋ ಅಂಥದ್ದೇ ಆಮೇಲೂ ಸಹ ಅವರು ಅದರ ಬಗ್ಗೆನೇ ಯೋಚನೆ ಮಾಡ್ತಾರೆ, ಅದನ್ನೇ ನೋಡ್ತಾ ಇರ್ತಾರೆ. ಸುಷುಪ್ತಿ ಅವಸ್ಥೆಯಲ್ಲಿಯೂ ಸಹ ಅವರು ಏನನ್ನ ಗಮನಿಸ್ತಾರೆ, ಅಲ್ಲೂ ಅಜ್ಞಾನವನ್ನೇ ನೋಡ್ತಾರೆ ಹೊರತು ಅಲ್ಲಿ ನಿನ್ನನ್ನ ನೋಡೋದಿಲ್ಲ. ಯಾಕೆ ಅಂದ್ರೆ ಏನು ಮಾಯ, ಯಾವ ನಿನ್ನ ಮಾಯೆಯೇ ಇದಕ್ಕೆ ಕಾರಣ. ಹಾಗಿರುವ ಅಂಥವ್ರು ಏನನ್ನ ನೋಡ್ತಾರೆ, ಬಹಿಷ್ಪ್ರಕಾಶ, ಹೊರಗಡೆ ಅವರಿಗೆ ಎಲ್ಲ ಇಂದ್ರಿಯಗಳಿಗೂ ಏನ್ ಅನುಭವ ಬರುತ್ತೋ ಅದನ್ನು ಮಾತ್ರ ನೋಡ್ತಾರೆ ಹೊರತು, ಸ್ವಸಂಸಂ ತನ್ನಲ್ಲಿಯೇ ಇರುವಂತಹ ನಿರ್ಗುಣನಾದಂತಹ ನಿರಾಕಾರನಾದಂತಹ ನಿನ್ನನ್ನ ತಿಳಿಯೋದಿಲ್ಲ. ಶರೀರವನ್ನು ಧರಿಸುವರೆಲ್ಲರೂ ಸಹ ಆ ಮೂರು ಗುಣಗಳಿಗೆ ಅಧೀನರಾಗಿರ್ತಾರೆ ಸಹಜವಾದಂತ, ಯಾಕೆಂದ್ರೆ ಗುಣ ಇದ್ದಿದ್ದರಿಂದಲೇ ಅವರ ಜನ್ಮ ಆಗಿರುತ್ತೆ. ಹಾಗಾಗಿ ಯಾವುದೋ ಒಂದು ಗುಣಕ್ಕೆ ಅವರು ಅಧೀನರಾಗಿರುವಾಗ ಅಂತಹ ಸಂದರ್ಭದಲ್ಲಿಯೂ ಅವರು ತಮ್ಮ ಜಾಗೃತಾವಸ್ಥೆಯಲ್ಲಿ ಸ್ವಪ್ನಾವಸ್ಥೆಯಲ್ಲಿ ಆ ಗುಣಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನೇ ವಸ್ತುಗಳನ್ನೇ ನೋಡ್ತಾ ಇರ್ತಾರೆ. ಹೌದು, ಸುಷುಪ್ತಿಯಲ್ಲಿ ಆದ್ರೂ ನೋಡಬಹುದಾಗಿತ್ತಲ್ಲ ನಿರ್ಗುಣನಾದಂತಹ ಏನಂದ್ರೆ ಅಲ್ಲಿಯೂ ತಮಸ್ಸನ್ನೇ ನೋಡ್ತಾರೆ. ತಮಸ್ಸು ಅಂದ್ರೆ ಏನು, ಅಜ್ಞಾನ, ಅಜ್ಞಾನವನ್ನೇ ಅದು ನೋಡ್ತಾರೆ. ಅಲ್ಲಿ ಏನು ಕಾಣಲಿಲ್ಲ ಅನ್ನೋದೇ ತಾನೇ ನಮ್ಮಲ್ಲೆಲ್ಲ ಬರುವಂತಹ ಭಾವ ಸುಷುಪ್ತಿಯಲ್ಲಿ. ಇದಕ್ಕೆ ಕಾರಣ ಏನು ಅಂದ್ರೆ ನಿನ್ನ ಮಾಯೆ, ನಿನ್ನ ಮಾಯೆಯಿಂದ ಅವರ ಮನಸ್ಸೆಲ್ಲವೂ ಸಹ ಮೋಹಗೊಂಡು ಬಿಟ್ಟಿದೆ. ಕಡೆ ಕಾಣ್ತಾ ಇರೋದೇ ಸತ್ಯ ಎನ್ನುವಂತಹ ಭಾವದಿಂದ ಕೂಡಿದವರಾಗೆ ತಮ್ಮಲ್ಲಿಯೇ ನೆಲೆಸಿರುವಂತಹ ಯಾವಾಗ್ಲೂ ಇರುವಂತಹ ಸಂಸ್ಥಮ್ ಅದು ಬೇರೆ ತಗೊಳ್ತಾ ಇದ್ದಾರೆ. ಅಂದ್ರೆ ನಾವು ಹೀಗಿರೋದಕ್ಕೆ ಕಾರಣ ನಮ್ಮಲ್ಲಿರುವಂತಹ ಚೈತನ್ಯ ವಸ್ತುವೇ ಅದು ಸರಿಯಾದ ರೀತಿಯಲ್ಲಿ ಸಂಸ್ಥಮ್ ಸಂಬಂಧ ಚೆನ್ನಾಗಿ ಅಂದ್ರೆ ದೃಢವಾಗಿ ನಮ್ಮಲ್ಲಿ ನೆಲೆಸಿದೆ ಅಂಥದ್ದನ್ನ ಅವರು ತಿಳಿಯೋದಿಲ್ಲ. ಮತ್ತೆ ನಿನ್ನ ಸ್ವರೂಪ ಏನು, ತಂ ತ್ವಾಮಹಂ ಜ್ಞಾನಘನಂ ಸ್ವಭಾವ ಪ್ರಧ್ವಸ್ತ ಮಾಯಾ ಗುಣ ಭೇದ ಮೋಹೈ ನಂದನಾಭ್ಯೈ ಮಯಿ ವಿಭಾವ್ಯಂ ಕಥಂ ಹಿ ಮೂಢ ಪರಿಭಾವಯಾಮಿ. ಅಷ್ಟೇ ಅಲ್ಲ, ಹೋಗಿ ಬ್ರಹ್ಮನ ವಿಷಯ ಬೇಡೋಣ, ಶರೀರ ತರಿಸಿರುವಾಗ ವಿಷಯ ಬಿಟ್ಬಿಡೋಣ. ನೀನು ಅಂತಹ ಸನಂದನಾದಿಗಳಿಂದ ತಿಳಿಯೋದಕ್ಕೆ ಜ್ಞಾನಘನಂ ಸ್ವಭಾವ ಪ್ರಧ್ವಸ್ತ ಮಾಯಾಗುಣ ಭೇದ ಮೋಹೈ ಸನಂದನಾದ್ಯೈ ಮುನಿಭಿ ವಿಭಾವ್ಯಂ ತಂ ತ್ವಾಂ ಮೂಢ ಅಹಂ ಕಥಂ ಹಿ ಪರಿಭಾವಯಾಮಿ. ಜ್ಞಾನಘನ ಅಂದ್ರೆ ಜ್ಞಾನ ಒಂದೇ ಆತನ ಸ್ವರೂಪ, ಶುದ್ಧವಾದ ಜ್ಞಾನ, ಅಂತಹ ಶುದ್ಧವಾದ ಜ್ಞಾನವೇ ಆತನ ರೂಪ. ಜ್ಞಾನಘನ ಅಂದ್ರೆ ಜ್ಞಾನ ಮಾತ್ರ ಇರೋದು, ಇನ್ನೇನು ಇಲ್ಲದೇ ಇರೋದು ಅಂತ. ಚಿನ್ನದ ಗಟ್ಟಿ ಅಂತ ಹೇಳಿದ್ರೆ ಚಿನ್ನ ಮಾತ್ರ ಇರುತ್ತೆ, ಬಳಿ ಇನ್ನೇನು ಇರೋದಿಲ್ಲ. ಹಾಗೆ ಜ್ಞಾನಘನ ಅಂತಹ ನೀನು, ಅಂತಹನು ಯಾರಿಂದ ತಿಳ್ಕೊಂಡು ಯಾರಿಂದ ತಿಳಿದುಕೊಳ್ಳಲ್ಪಡ್ತೀಯ ಅಂದ್ರೆ ಸ್ವಭಾವ ಪ್ರಧ್ವಸ್ತ ಮಾಯಾಗುಣ ಭೇದ ಮೋಹಿ. ತಮ್ಮಲ್ಲಿಯೇ ತಮ್ಮಿಂದನೇ ಅಂದ್ರೆ ತಮ್ಮ ಪ್ರಯತ್ನದಿಂದಲೇ ಪ್ರಧ್ವಸ್ತ ನಾಶವಾದಂತಹ ಮಾಯಾ ಮತ್ತು ಗುಣ. ಮಾಯೆಯನ್ನ ಗೆದ್ದು ಬಿಟ್ಟರೆ ಸಾಕು, ಗುಣ ತಾನಾಗಿಯೇ ನಿವೃತ್ತವಾಗಿ ಬಿಡುತ್ತೆ. ಯಾಕೆಂದ್ರೆ ಮಾಯೆಯೇ ಈ ಮೂರು ಗುಣಗಳನ್ನ ಸೃಷ್ಟಿಸಿರುವವಳಾದ್ದರಿಂದ ಮಾಯೆಯನ್ನ ನಮ್ಮ ಅಧೀನಕ್ಕೆ ತೆಗೆದುಕೊಂಡು ಬಿಟ್ರೆ ಗುಣಗಳನ್ನು ಸಹ ಗೆದ್ದೆ. ಹಾಗಾಗಿ ತಮ್ಮ ಸಾಮರ್ಥ್ಯದಿಂದಲೇ ಈ ಮಾಯೆಯನ್ನ ಮತ್ತು ಗುಣವನ್ನ, ಈ ಮಾಯೆಯಿಂದ ಏನುಂಟಾಗುತ್ತೆ, ಭೇದ ಉಂಟಾಗುತ್ತೆ, ಇವನು ಬೇರೆ ಇನ್ನೊಂದು ಬೇರೆ ಎನ್ನುವುದು, ಹಾಗೆ ಗುಣದಿಂದ ಏನುಂಟಾಗುತ್ತೆ, ಮೋಹ ಉಂಟೆ. ಈ ಮಾಯೆ ಮತ್ತು ಗೆದ್ದು ಬಿಟ್ರೆ ಭೇದ ಮತ್ತು ಮೋಹಗಳನ್ನು ಸಹ ಗೆದ್ದೆ. ಅಂತಹ ಅವುಗಳನ್ನೆಲ್ಲ ಗೆದ್ದಂತಹ ಸನಂದನಾದ್ಯೈ ಮುನಿಗೆ, ಸನಂದನರೇ ಮೊದಲಾದಂತಹ ಮುನಿಗಳಿಂದ ವಿಭಾವ್ಯಂ ಅವರಿಂದ ಚಿಂತಿಸಲು ಅಂದ್ರೆ ನಿರಂತರವಾಗಿ ಧ್ಯಾನ ಮಾಡಲ್ಪಡ್ತಾ ಇರುವಂತಹ ತಂ ಅಂತಹ ನಿನ್ನ ಮೂಢ ಯಾವ ಜ್ಞಾನವೂ ಇಲ್ಲದೆ ಇರುವಂತಹ ಅಂದ್ರೆ ಮಾಯೆಗೆ ಗುಣಕ್ಕೆ ಅಧೀನನಾಗಿರುವಂತಹ ನಾನು ಕಥಮೇ ಪರಿಭಾವಯಾಮಿ, ಹೇಗೆ ತಾನೇ ತಿಳ್ಕೊಳ್ಳೋದಕ್ಕೆ ಸಹ. ಸನಂದನಾದಿಗಳು ಮಾತ್ರ ನಿನ್ನ ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡು ಬಿಡುತ್ತೆ. ಯಾಕೆ ಅಂದ್ರೆ ಅವರು ತಮ್ಮ ಪ್ರಯತ್ನದಿಂದಲೇ ಮಾಯೆಯನ್ನ ಗುಣಗಳನ್ನ ಗೆದ್ದು
ಮಾಯೆಯಿಂದ ಉಂಟಾಗುವಂತಹ ದೋಷ, ಗುಣದಿಂದ ಉಂಟಾಗ ದೋಷ ಎಲ್ಲವನ್ನು ಸಹ ದೂರ ಮಾಡ್ಕೊಂಡು ಬಿಟ್ಟಿರುತ್ತೆ. ಯಾವಾಗ ಮಾಯೆ ಅನ್ನೋದು ಹೊರಟು ಹೋಗುವಾಗ ನಮ್ಮಿಂದ ದೂರ ಹೊರಟೋಯ್ತೋ ಆಗ ನಿರ್ಗುಣನಾದಂತಹ ನಿನ್ನನ್ನ ತಿಳಿದುಕೊಳ್ಳೋದು ಸಾಧ್ಯ. ಅದು ಅಂತಹ ಮುನಿಗಳಿಗೆ ಮಾತ್ರ ಸಾಧ್ಯ ಹೊರತು ಹಾಗೆ ಚಿಂತನೆಗೆ ಯೋಗ್ಯನಾದಂತಹ ನಿನ್ನನ್ನ ಏನೋ ಗೊತ್ತಿಲ್ಲದಿರೋ ಮಾಯೆಗೆ ಅಧೀನಾಗಿ ಗುಣಕ್ಕೆ ಅಧೀನಾಗಿ ವರ್ತಿಸುವಂತಹ ನಾನು ಹೇಗೆ ತಿಳಿದುಕೊಳ್ಳಬಲ್ಲೆ? ಪ್ರಶಾಂತ ಮಾಯಾ ಗುಣಕರ್ಮಲಿಂಗಂ ಅನಾಮರೂಪಂ ತದಸತ್ಯ ಮುಕ್ತಂ ಜ್ಞಾನೋಪದೇಶಾಯ ನಮಃ. ತ್ವಾಂ ಪುರುಷಂ ಪುರಾಣಂ. ಅಲ್ಲಪ್ಪ, ನಾನು ದೇಹವನ್ನು ಇಟ್ಕೊಂಡೆ ಬಂದಿದ್ದೇನಲ್ಲ, ಯಾಕೆ ನನ್ನನ್ನು ನಿಮಗೆ ನೋಡಕ್ಕಾಗ್ತಿಲ್ಲ ಅಂದ್ರೆ, ಹೌದು ನೀನು ಈ ದೇಹವನ್ನು ಧರಿಸಿರುವುದು ಸಹ ಯಾವುದೋ ಒಂದು ಉದ್ದೇಶದಿಂದಲೇ. ನೀನು ಎಂಥವನು ಅಂತಹವನ್ನೇ ನೀನು ದೇಹವನ್ನು ಧರಿಸಿದೀಯ ಅಂದ್ರೆ ಯಾತಕ್ಕೆ ಅಂತಹ ಇಲ್ಲಿ ಎರಡು ಮೂರು ರೀತಿಯಾಗಿ ಪ್ರಶಾಂತ ಶತ. ಮೊದಲನೇದೇ ಹೆಚ್ಚು ಉಚಿತ ಅಂತ ನನಗೆ ಅನ್ಸುತ್ತೆ, ಅಲ್ಲ ಕೊಡ್ತಾ ಇದ್ದೀನಿ ಅಂತಲ್ಲ. ಪ್ರಶಾಂತ ಅನ್ನೋದನ್ನ ಸಂಬೋಧನೆ ಎನ್ನುವ ರೂಪದಲ್ಲಿ ತಗೊಂಡಿದ್ದ, ಯಾಕಂದ್ರೆ ಶ್ಲೋಕದಲ್ಲಿ ಬರೆಯುವಾಗಲೂ ಪ್ರಶಾಂತ ಅದನ್ನ ಸ್ಪೇಸ್ ಕೊಟ್ಟು ಮಾಯಾಗುಣ ಕರ್ಮಲಿಂಗಂ ಅಂತ ಬೇರೆ ಪದವನ್ನಾಗಿ ಬರುತ್ತಾರೆ. ಈಗ ಅದನ್ನ ಇಟ್ಕೊಂಡೆ ನಾನು ಅರ್ಥ ಹೇಳಿ, ಪ್ರಶಾಂತ ಮಾಯಾಗುಣ ಕರ್ಮಲಿಂಗಂ ಗುಣಕರ್ಮಲಿಂಗಂ ಸದಸದ್ವಿಮುಕ್ತಂ ಅನಾಮರೂಪಂ ಜ್ಞಾನೋಪದೇಶಾಯ ಗೃಹೀತ ದೇಹಂ ಪುರಾಣಂ ಪುರುಷಂ ತ್ವಾಂ ನಮಾಮಹೇ. ನಮಹೇ ಅಂತ ಹತ್ತನೇ ಪದ್ಯಾಗಿ ಮಾಡಿದ್ದಾರೆ, ಮನೆ ಪದ ಇಲ್ಲ ಅದು ಅಂತ ನಮಾಮಹ ಅಂತ ಅರ್ಥ ಮಾಡ್ಕೊಳ್ಬೇಕು. ಆ ಶತ ಸಾಧಂತ ಇಟ್ಟು ಪ್ರಶಾಂತ ಅಂದ್ರೆ ಯಾವಾಗ್ಲೂ ಒಂದೇ ರೀತಿಯಾದಂತಹ ಶಾಂತ ಭಾವವನ್ನು ಹೊಂದಿರುವಂತಹ ಮುನಿಯೇ ಅಂತ ಸಂಬೋಧನೆ ಹೆಚ್ಚು ಖುಷಿ. ನಿನ್ನ ನಾನು ನಮಸ್ಕಾರ ಮಾಡ್ತೇನೆ ಎಂಥವ್ರು ಮಾಯಾ ಗುಣ ಕರ್ಮ ಲಿಂಗಂ. ಮಾಯೆಯಿಂದ ಗುಣಗಳ ಆವಿರ್ಭಾವ, ಗುಣಗಳು ನಮ್ಮಲ್ಲಿ ಕೆಲಸ ಮಾಡೋದು ಶುರು ಮಾಡಿದ ತಕ್ಷಣ ನಾವು ಕೆಲಸ ಮಾಡೋದು ಮಾಡ್ತೀವಿ ಅಂದ್ರೆ ಏನು ಅಂದ್ರೆ ಬ್ರಹ್ಮನಿಗೆ ತಗೊಂಡ್ರೆ ಸೃಷ್ಟಿಯಾದಿ ಕರ್ಮಗಳು, ಮತ್ತು ಸೃಷ್ಟಿಯಾದಿ ಕರ್ಮಗಳನ್ನು ಮಾಡೋದಕ್ಕೋಸ್ಕರ ಆತನಿಗೆ ಒಂದು ರೀತಿಯಾದಂತಹ ಒಂದು ದೇಹ ಇತ್ಯಾದಿ ಎಂಬ ಚಿಹ್ನೆ ಬೇಕು, ಅದು ಲಿಂಗ. ಗಮನಿಸಿ, ಮಾಯೆಯಿಂದ ಗುಣದ ಆವಿರ್ಭಾವ, ಗುಣಗಳಿಂದ ಕರ್ಮಗಳು ಹುಟ್ಟಿಕೊಳ್ಳುತ್ತೆ, ಆ ಕರ್ಮಕ್ಕೆ ಅನುಸಾರವಾಗಿ ಆ ವ್ಯಕ್ತಿಯ ದೇಹದ ರಚನೆ ಆಗುತ್ತೆ. ಅಂತಹವನು ನೀನು. ಆದರೆ ಸದಸತ್ವಿಮುಕ್ತಂ, ಪುಣ್ಯ ಮತ್ತು ಪಾಪ ಇವು ಯಾವುದೂ ಸಹ ಅಂದ್ರೆ ನೀನು ಗೃಹೀತ ದೇಹ ಅಂತ ಮುಂದೆ ಶಬ್ದ ಹೇಳ್ಬಿಟ್ಟಿದ್ದಾರೆ, ಹಾಗಾದ್ರೆ ನೀನು ಸಹ ಕರ್ಮ ಮಾಡಿದ್ರೆ ಖಂಡಿತ ಇಲ್ಲ. ಪುಣ್ಯ ಪಾಪಗಳಿಂದ ರಹಿತನಾದಂತಹನು. ಅನಾಮ ರೂಪಂ, ನಿನಗೆ ಒಂದು ಹೆಸರಾಗಲಿ ಒಂದು ರೂಪವಾಗಲಿ ಇಲ್ಲ, ಆದರೂ ಜ್ಞಾನೋಪದೇಶಾಯ ಎಲ್ಲರಿಗೂ ಸಹ ಜ್ಞಾನವನ್ನ ತಿಳಿಸಿಕೊಡಬೇಕು ಎನ್ನುವ ಉದ್ದೇಶದಿಂದ ಗೃಹೀತ ದೇಹವನ್ನ ನೀನು ಧರಿಸಿದೆಯಾ? ಅಂತಹ ಪುರಾಣಂ ಪುರುಷಂ ತ್ವಾಂ, ಸನಾತನ ಪುರುಷನಾದಂತಹ ನಿನ್ನನ್ನ ನಾವು ನಮಾಮಹ ನಮಸ್ಕಾರ. ಪುರಾಣ ಪುರುಷ ಹೇಗೆ ಅಂದ್ರೆ, ಇಷ್ಟೆಲ್ಲ ಇದ್ರೂ ಸಹ ಅಂದ್ರೆ ಮಾಯೆಗೆ ಅಧೀನನಾಗೋ ಹಾಗೆ ತನ್ನನ್ನು ತೋರ್ಪಡಿಸ್ಕೊಳ್ಳೋದು, ಗುಣಕ್ಕೂ ಅಧೀನನಾಗಿದ್ದೀನ ಅಂತ ತೋರಿಸ್ಕೊಂಡು ಅದಕ್ಕೆ ಸರಿಯಾದಂತಹ ಕೆಲಸ ಮಾಡ್ತಾ ಆ ಕೆಲಸಕ್ಕೆ ಬೇಕಾದಂತಹ ಶರೀರನ ಧರಿಸ್ತಾ, ಆದರೆ ಆ ಶರೀರಕ್ಕೆ ಪುಣ್ಯ ಪಾಪಗಳು ಏನು ಇಲ್ಲ ಎನ್ನುವುದನ್ನು ನಾಮಗಳಿಲ್ಲದೆ ರೂಪಗಳಿಲ್ಲದೆ, ಆದರೆ ಜ್ಞಾನವನ್ನ ಎಲ್ಲರಿಗೂ ಉಂಟು ಮಾಡಬೇಕು ಎನ್ನುವ ಉದ್ದೇಶದಿಂದಲೇ ದೇಹವನ್ನು ಧರಿಸಿರುವಂತಹ ಪುರಾಣ ಪುರುಷನಾದಂತಹ ನಿನಗೆ ನಮಸ್ಕಾರ. ತನ್ಮಾಯಾ ರಚಿತೆ ಲೋಕೆ ವಸ್ತು ಬುದ್ಧ ಗೃಹ ಅಧಿಶೋ ಭ್ರಮಂತೆ ಕಾಮಲೋಭೆ ಶ್ಯಾಮೋಹ ವಿಭ್ರಾಂತ ಚೇತಸ. ಇಲ್ಲಿ ಪ್ರಶಾಂತ ಮಾಯಾ ಗುಣ ಕರ್ಮಲಿಂಗ ಅಂತ ಒಂದೇ ಪದವನ್ನು ಮಾಡೋದು ಉಂಟು ಅಂತಾನು ತಗೊಳ್ತಾರೆ. ಇನ್ನೊಂದು ಹೇಳ್ತಾರೆ, ಪ್ರಶಾಂತ ಮಾಯಾ ಅಂತ ಒಂದು ಸಂಬೋಧನೆ ಅಂತ ಬೇಕಾದ್ರು ಪ್ರಶಾಂತ ಮಾಯಾ ಅಂತ ಹೇಳಿ ಹೇ ಅಗುಣ ಅನ್ನುವ ಒಂದು ಸಂಬೋಧನೆಯನ್ನು ಮಾಡ್ತಾರೆ ಅಂತಾನು ಒಂದು ಇದೆ. ಅಂದ್ರೆ ಮಾಯೆ ಎನ್ನುವುದು ನಿನ್ನಲ್ಲಿ ಯಾವ ಕೆಲಸವನ್ನು ಮಾಡೋಲ್ಲ ಅಂತ ಅರ್ಥ, ಹಾಗೇನೆ ಅಗುಣ ನೀನು ನಿರ್ಗುಣನಾಗಿದೆಯಾ? ಆದರೆ ಕರ್ಮಗಳಿಂದ ನೀನು ಮಾಡುತ್ತಾ ಸೃಷ್ಟಿಯಾದ ಕರ್ಮಗಳಿಂದ ಏನ್ ಮಾಡ್ತೀಯ, ಆ ರೀತಿಯಾದಂತಹ ಒಂದು ಲಿಂಗವನ್ನ ಅಂದ್ರೆ ಚಿಹ್ನೆಯನ್ನ ನೀನು ಧರಿಸ್ತೀಯ ಎನ್ನುವ ಹಾಗೆ ಬೇಕಾದ್ರೆ ಮತ್ತೆ ಇನ್ನೂ ಒಂದು ಮಾಡ್ತಾರೆ, ಒಂದೇ ಪದ ಅಂತ ಮಾಡ್ಕೊಂಡ್ಬಿಡ್ತಾರೆ. ಪ್ರಶಾಂತ ಮಾಯಾ ಗುಣ ಕರ್ಮ ಲಿಂಗ ಏನಂದ್ರೆ, ಮಾಯಾ ಗುಣ ಕರ್ಮ ಲಿಂಗ ಎಲ್ಲವೂ ಸಹ ಪ್ರಶಾಂತ, ಯಾವುದು ಸಹ
ಅಂತ ಅನ್ನಿಸ್ತು. ನಿಮ್ಗೆ ಯಾವ್ದು ಬೇಕು ಅದು. ತ್ವನ್ಮಾಯಾ ರಚಿತೆ, ತ್ವನ್ಮಾಯಾ ರಚಿತೆ ಲೋಕೆ ಕಾಮ ಲೋಭ ಈರ್ಷ್ಯಾ ಮೋಹ ವಿಭ್ರಾಂತ ಚೇತಸ ಗೃಹಾದಿಷು ವಸ್ತು ಬುದ್ಧ್ಯಾ ಭ್ರಮಂತಿ. ತ್ವನ್ಮಾಯಾ ರಚಿತೆ ಲೋಕೆ, ನಿನ್ನ ಮಾಯೆಯಿಂದ ರಚಿಸಲ್ಪಟ್ಟಂತಹ ಈ ಲೋಕದೇ ಕಾಮ ಲೋಭ, ಲೋಭ ಅಂದ್ರೆ ಇನ್ನೊಬ್ಬರ ವಸ್ತು ಆಸೆ ಪಡುವುದು ಲೋಭ. ಈರ್ಷ್ಯ ಹೊಟ್ಟೆ ಕಿಚ್ಚು, ಮೋಹ ತಾನು ತನ್ನದು ಅನ್ನುವಂತಹ ಮೋಹ, ಇವುಗಳಿಂದ ವಿಭ್ರಾಂತ ಚೇತಸ ನಿಶ್ಚಯವಾದ ವಿವೇಕವಿಲ್ಲದೆ ಇರುವಂತಹ ಮನಸ್ಸುಳ್ಳ ಈ ರೀತಿಯಾದಂತಹ ಬುದ್ಧಿ ಇರೋದ್ರಿಂದ ಮನಸ್ಸು ಅಸ್ತವ್ಯಸ್ತು ಆಗ್ಬಿಟ್ಟಿದೆ. ಅಂತಹ ಮನಸ್ಸುಳ್ಳಂತಹ ಜನರು ಗೃಹಾದಿಷು ಮನೆ ಮೊದಲಾದ ಎಲ್ಲದರಲ್ಲಿಯೂ ಸಹ ವಸ್ತು ಬುದ್ಧಿಯ ಅದೇ ನಿಜವಾದದ್ದು, ಅದೇ ನಿಜವಾಗಿ ಶಾಶ್ವತ ಎನ್ನುವ ಭಾವನೆ ಇಟ್ಟುಕೊಂಡು ಭ್ರಮಂತೆ ಅಲಿತಾ ಇದ್ದಾರೆ. ಅಂದ್ರೆ ಈ ಜನಗಳು ಸಹ ನಿನ್ನ ಮಾಯೆಯಿಂದ ರಚಿಸುವಾಗದೆ ಲೋಕ ಅಲ್ಲಿ ಕಾಣುವಂತಹ ಎಲ್ಲ ವಸ್ತುಗಳೇ ಸಹ ನಿಜವಾಗಿ ಶಾಶ್ವತ ಅಂತ ಭಾವಿಸ್ಕೊಳ್ತಾರೆ. ಅದಕ್ಕೆ ಕಾರಣ ಏನು ಅಂದ್ರೆ ಅವರಲ್ಲಿರುವಂತಹ ಈ ರೀತಿಯಾದಂತಹ ದೋಷಪೂರಿತವಾದಂತಹ ಗುಣಗಳು ಕಾರಣ. ಇದರಿಂದ ಮೋಹಗೊಂಡ ಮನಸ್ಸುಳ್ಳಂತಹ ಅವರು ಕಣ್ಣಿಗೆ ಕಾಣುವಂತಹ ಮನೆ ಮಕ್ಕಳು ಇತ್ಯಾದಿಯೇ ಯಾವಾಗ್ಲೂ ಇರುತ್ತೆ ಎನ್ನುವ ಭಾವನೆಯಿಂದ ಅಲ್ಲಿಯೇ ಬಿಟ್ಟು ಬಿಟ್ಟು ಕೊಂಡಾಡ್ತಾ ಇದ್ದೆ. ಆದ್ರೆ ಅಧ್ಯಯನ ಸರ್ವಭೂತಾತ್ಮನ್ ಕಾಮ ಕರ್ಮೇಂದ್ರಿಯಾಶಯ ಮೋಹಪಾಶೋ ಗೃಹಶ್ಚಿನ್ನ ಭಗನ್ ತವ ದರ್ಶನಾತ್. ಆದ್ರೆ ನನಗೆ ಮಾತ್ರ ಮೋಹ ಅನ್ನೋದು ಇವತ್ತು ಪೂರ್ತಿಯಾಗಿ ಹೋಗಿಬಿಡ್ತು. ಸರ್ವಭೂತಾತ್ಮನ್ ಭಗವನ್ ತವ ದರ್ಶನಾತ್ ಅದ್ಯ ನಹ ಕಾಮ ಕರ್ಮೇಂದ್ರಿಯಾಶಯ ದೃಢ ಮೋಹಪಾಶ ಚಿನ್ನ. ಸರ್ವಭೂತಾತ್ಮನ್ ಎಲ್ಲರಲ್ಲಿಯೂ ಸಹ ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮನೇ ಭಗವನ್ನ ಪ್ರಭುವೇ ಅದ್ಯ ಇಂದು ನಹ ನಮಗೆ ಕಾಮ ಕರ್ಮ ಇಂದ್ರಿಯ ಆಶಯ ಕಾಮ ಮೊದಲಾದಂತಹ ಗುಣಗಳಿಂದ ಅವುಗಳ ಕೆಲಸದಿಂದ ಅಂದ್ರೆ ಕಾಮ ಕರ್ಮ ಮತ್ತು ಇಂದ್ರಿಯ ಇವುಗಳಿಗೆಲ್ಲ ಆಶ್ರಯವಾದಂತಹ ತವ ದರ್ಶನ ಅಂತ ಕೊಟ್ಟದ್ದು. ನಿನ್ನ ದರ್ಶನದಿಂದಲೇ ಕಾಮ, ಕಾಮದಿಂದ ಕರ್ಮ, ಆ ಕರ್ಮದಿಂದ ಕರ್ಮವನ್ನು ಮಾಡುವಂತಹ ಇಂದ್ರಿಯಗಳು, ಇಂದ್ರಿಯಗಳಿಗೆಲ್ಲವೂ ಸಹ ಆಶ್ರಯವಾಗಿರುವಂತಹ ಮೋಹಪಾಶ ಮೋಹವೆಂಬ ಆ ಪಾಶವು ದೃಢ ಗಟ್ಟಿಯಾಗಿ ಇದ್ದಿದ್ರೂ ಸಹ ಅದು ಚಿನ್ನ ಕತ್ತರಿಸಿ ಹೋಯಿತು. ಎಲ್ಲದಕ್ಕೂ ಕಾರಣ ಯಾವುದು? ಈ ಮೋಹಪಾಶಕ್ಕೆ ಕಾರಣ. ಯಾಕೆಂದ್ರೆ ಅದು ನನ್ನಲ್ಲಿರುವಂತಹ ಕಾಮ, ಅದರಿಂದ ಉಂಟಾದಂತಹ ಕರ್ಮ, ಆ ಕರ್ಮಗಳನ್ನು ಮಾಡುವಂತಹ ಇಂದ್ರಿಯ ಇವುಗಳಿಗೆಲ್ಲದಕ್ಕೂ ಸಹ ಆಶ್ರಯ, ಆಶ್ರಯವಾಗಿರುವಂತಹ ಮೋಹಪಾಶ ಯದ್ಯಪಿ ದೃಢ ಅತ್ಯಂತ ಗಟ್ಟಿಯಾದದ್ದು, ಆದರೆ ಅದು ಇವತ್ತು ಚಿನ್ನ ಕತ್ತರಿಸಲ್ಪಟ್ಟಿತು. ಅಂದ್ರೆ ನಿನ್ನ ಅನುಗ್ರಹದಿಂದ ನನ್ನಲ್ಲಿರುವಂತಹ ಈ ರೀತಿಯಾದ ಮೋಹಪಾಶ ಎನ್ನುವುದು ನನ್ನಿಂದ ದೂರವಾಗಿ ಬಿಡ್ತು. ಶ್ರೀ ಶುಕವಾಚ ಇತ್ತಂ ಗೀತಾನುಭಾವಸ್ತಂ ಭಗವಾನ್ ತಪ್ಪಿಡೋಮನಿ ಅಂಶುವಂತಂ ವಾಚೇದಂ ಅನುಗೃಹ್ಯ ಧಿಯಾ ನೃಪ. ಇತ್ತಂ ಗೀತಾನುಭಾವ ಕಪಿಲ ಭಗವಾನ್ ಕಪಿಲ ಮುನಿ ತಂ ಅಂಶುಮಂತಂ ಧಿಯಾ ಅನುಗೃಹ್ಯ ನೃಪ ಇದಂ ಉವಾಚ. ಇತ್ತಂ ಈ ರೀತಿಯಾಗಿ ಗೀತಾನುಭಾವ ತನ್ನ ಸ್ತುತಿಯಿಂದ ಆತನನ್ನು ಆರಾಧಿಸಿದೆ, ಆರಾಧಿಸಲ್ಪಟ್ಟ ಭಗವಾನ್ ಕಪಿಲ ಮುನಿಗೆ ಪೂಜ್ಯನಾದಂತ ಕಪಿಲ ಮುನಿಯು ತಂ ಅಂಶುಮಂತಂ ಆ ಅಂಶುಮಂತನನ್ನ ಧಿಯಾ ಅನುಗ್ರಹ್ಯ ತನ್ನ ಬುದ್ಧಿಯಿಂದಲೇ ಅಂದ್ರೆ ಬಾಯಿಯಿಂದ ಅಲ್ಲ ಮನಸ್ಸಿನಿಂದಲೇ ಆತನನ್ನ ಅನುಗ್ರಹಿಸಿ ನೃಪಾರಾಧನೆ ಇದಮ್ಮವಾನ ಮುಂದೆ ಆರೋ ಮಾತನ್ನ ಆಡಿದ. ಇಂತಹ ವಿವೇಕಪೂರ್ಣವಾದಂತಹ ಸ್ತುತಿಯನ್ನ ಮಾಡಿದಂತಹ ಅಂಶುಮಂತನಿಗೆ ಮನಸ್ಸಿನಲ್ಲಿಯೇ ಅನುಗ್ರಹ ಮಾಡಿದಂತಹ ಕಪಿಲ ಮುನಿಗಳು ಈ ಮಾತನಾಡ್ತಾರೆ. ಶ್ರೀ ಭಗವಾನ್ ವಾಚ ಅಶ್ವಮೇಧ ಯಾಗದ
ಅಶ್ವವೇ ಆಗಿದೆ, ಅದನ್ನ ತಗೊಂಡು ಅಂದ್ರೆ ಅವನ ಯಜ್ಞ ಪೂರ್ತಿ ಮಾಡ್ಲಿ. ಆದ್ರೆ ನಿನ್ನ ಈ ಇವರೆಲ್ಲ ಚಿಕ್ಕಪ್ಪಂದ್ರಲ್ಲ ಸತ್ತೋಯ್ತಾರಲ್ಲ ಇಮೇಜ್ ಪಿತರಹ ಅಂತ, ಈ ಇವರೆಲ್ಲರೂ ಸಹ ಅಗ್ನಿಯಿಂದ ಸುಟ್ಟು ಹೋಗಿರೋದ್ರಿಂದ ಗಂಗಾಂಬಹ ಅರ್ಹಂತಿ, ಅವರು ಗಂಗೆಯ ನೀರಿನಿಂದ ಮಾತ್ರ ಪರಿಶುದ್ಧರಾಗ್ತಾರೆ, ಅದು ಇತರದ್ದು ಬೇರೆ ಯಾವುದರಿಂದಲೂ ಅವರ ಶುದ್ಧಿ ಆಗೋದಿಲ್ಲ. ಅಂದ್ರೆ ಗಂಗಾ ಜಲವೇ ಪ್ರೋಕ್ಷಣೆ ಮಾಡಿಯೇ ಅವರನ್ನ ಅವರ ಜೀವಕ್ಕೆ ಮುಕ್ತಿ ಸಿಗ್ಬೇಕೆ ಹೊರತು ಅವರಿಗೆ ಬೇರೆ ರೀತಿಯ ದಾರಿ ಇಲ್ಲ ಅಂತ ಆ ವಿಷಯವನ್ನು ಸಹ ಹೇಳಿಬಿಡುತ್ತಾರೆ. ತಂ ಪರಿಕ್ರಮ ಶಿರಸ ಪ್ರಸಾಧ್ಯಾಯಮಾನಯತ್ ಸಕರಸ್ತೇನ ಪಶನ ಕೃತು ಶೇಷಂ ಸಮಾಪಯತ್. ತಂ ಪರಿಕ್ರಮ್ಯ ಶಿರಸ ಪ್ರಸಾಧ್ಯ ಹಯಂ ಆನಯತ್ ತೇನ ಪಶುನ ಸಗರ ಕೃತುಶೇಷಂ ಸಮಾಪ್ತ. ತಂ ಪರಿಕ್ರಮ್ಯ ಈ ಮಾತನ್ನು ಕೇಳಿದಂತಹ ಅಂಶಮಂತನು ಆತನಿಗೆ ಪ್ರದಕ್ಷಿಣೆ ಮಾಡಿ ಶಿರಸ ಭಕ್ತಿ ನಮಸ್ಕಾರ ಮಾಡಿ ಪ್ರಸಾಧ್ಯ ಅವನ ಅನುಗ್ರಹವನ್ನು ತೆಗೆದುಕೊಂಡು ಅಥವಾ ಆತ ಪ್ರಸನ್ನನಾಗುವಂತೆ ಮಾಡಿ ಹಯಂ ಆನಯತ್ ಆ ಕುದುರೆಯನ್ನ ತೆಗೆದುಕೊಂಡು ಬಂದ. ತೇನ ಪಶುನ ತಂದಂತಹ ಆ ಪಶುವಿನಿಂದ ಅಶ್ವದಿಂದ ಸಗರ ಸಗರ ಋತುಶೇಷಂ ಯಜ್ಞ ಪಶು ಬಂದ ಮೇಲೆ ಏನೇನು ಕೆಲಸ ಆಗ್ಬೇಕೋ ಅದೆಲ್ಲವನ್ನೂ ಸಹ ಸಮಾಪಯಿತ ಮಾಡಿ ಅದನ್ನ ಕೇಳಿ ಪಶುಮಂತ ಇನ್ನು ಆಗಿನ್ನೇನು ಮಾಡಕ್ಕಾಗಲ್ಲ ಅಶ್ವವನ್ನು ಕರೆದುಕೊಂಡು ಬಂದ. ಅಶ್ವ ಬಂದ ಮೇಲೆ ಏನೇನು ಕೆಲಸ ಆಗ್ಬೇಕೋ ಅದೆಲ್ಲ ಆಯ್ತು, ಯಜ್ಞ ಮುಗೀತು. ರಾಜ್ಯಂ ಅಂಶುಮತಿನ್ಯಸ್ಯ ನಿಸ್ಪೃಹೋ ಮುಕ್ತ ಬಂಧನ ಔರೋ ಉಪದಿಷ್ಟ ಮಾರ್ಗೇಣ ಲೇಭೇ ಗರಿಮನುತ್ತಮ. ಅಂಶುಮತಿ ರಾಜ್ಯಂ ನ್ಯಸ್ಯ ನಿಸ್ಪೃಹ ಮುಕ್ತ ಬಂಧನ ಔರೋಪದಿಷ್ಟ ಮಾರ್ಗೇಣ ಅನುತ್ತಮಿ. ಅಂಶುಮಂತೆ ಅಂಶುಮಂತನಲ್ಲಿ ರಾಜ್ಯಂ ನ್ಯಸ್ಯ ರಾಜ್ಯದ ಭಾರವನಿಗೆ ವಹಿಸಿಕೊಟ್ಟು ನಿಸ್ಪೃಹ ತಾವ ಲೌಕಿಕ ಆಸೆಯನ್ನು ಸಹ ತಯಸದೆ ಮುಕ್ತ ಬಂಧನ ಸಂಸಾರದ ಎಲ್ಲ ಬಂಧನಗಳಲ್ಲೂ ಮುಕ್ತನಾದಂತಹ ಸಗರನು ಔರೋಪರಿಷ್ಟ ಮಾರ್ಗೇಣ ಔರ್ವ ಋಷಿಯು ತನಗೆ ತೋರಿಸಿದಂತಹ ಮಾರ್ಗದಿಂದ ನಡೆದು ಅನುತ್ತಮಾಂಗತಿ ಅತ್ಯಂತ ಉತ್ತಮವಾದ ಸ್ಥಾನವನ್ನ ಲೇಖೆ ಆತ ಮಾಡೋಕ್ಕೆ ಸಾಧ್ಯ ಅಂತಷ್ಟೇ. ತನ್ನ ಆಶ್ರಮ ಮುಗಿದ ಮೇಲೆ ರಾಜ್ಯದ ಭಾರವನ್ನ ಅಂಶಮಂತನು ವಹಿಸಿಕೊಂಡ. ಮತ್ತೆ ತಾನು ಎಲ್ಲರಿಂದಲೂ ಸಹ ಮುಕ್ತನಾಗಿ ಬಿಟ್ಟ. ಅವನಿಗೆ ಲೌಕಿಕ ವಿಷಯದ ಬಗ್ಗೆ ಯಾವುದನ್ನು ಸಹ ಆಸಕ್ತಿ ಉಳಿಯಲಿಲ್ಲ. ಅವರ ಮಹರ್ಷಿ ಈಗಾಗಲೇ ಅದನ್ನೇ ಪದೇ ಪದೇ ಹೆಜ್ಜೆ ಹೆಚ್ಚೆಗೂ ಉಪದೇಶ ಮಾಡ್ತಾನೆ ಇದ್ದರು. ಅವರು ಹೇಳಿದಂತಹ ಮಾರ್ಗವನ್ನ ಅನುಸರಿಸಿ ಉತ್ತಮವಾದಂತಹ ಸ್ಥಾನವನ್ನ ಪಡೆದ. ರಾಜ್ಯಂ ಅಂಶಮತಿನ್ಯಸ್ಯ ನಿಸ್ಪೃಹೋ ಮುಕ್ತ ವಂದನ ಗೌರೋಪದಿಷ್ಟ ಮಾರ್ಗೇಣ ಲೇಭೇ ಗರಿಮನುತ್ತಮ. ಭಾಗವತೆ ಮಹಾಪುರಾಣೇ ನಾಮಸ್ಕಂಧೇ ಶಲರೋಪಾಖ್ಯಾನೆ ಅಷ್ಟಮೋಧ್ಯಾಯ. ಶ್ರೀಶುಕ ಉವಾಚ ಅಂಶುಮಾಶ್ಚ ತಪಸ್ತೇವೇ ಗಂಗಾನಯನ ಕಾಮ್ಯಯ ಕಾಲಂ ಮಹಾಂತಂ ನಾಶಕ್ನೋತ್ ತತಃ ಕಾಲೇನ ಸಂಸ್ಥಿತಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೋ ದೇವಮುದೀರಯೇತ್. ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್.